ಮತ್ತೊಮ್ಮೆ ಕರ್ನಾಟಕದ ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ನಡೆಸಿರ್ತಕ್ಕಂಥ ಎಲ್ರಿಗೂ ಈ ಒಂದು ವಿಡಿಯೋ ಸೆಷನ್ಗೆ ಮತ್ತೊಮ್ಮೆ ಸ್ವಾಗತ. ನಾನು ಅಮರೇಶ್ ಪೋತ್ನಾಳ್. ಸೊ ಇವತ್ತಿನ ವಿಡಿಯೋದಲ್ಲಿ ನಾವು 2019 ಸೆಪ್ಟೆಂಬರ್ ತಿಂಗಳ ಪ್ರಮುಖ ಪ್ರಚಲಿತ ಘಟನೆಗಳನ್ನು ಡಿಸ್ಕಸ್ ಮಾಡ್ತಾ ಹೋಗೋಣ. ಯಾಕೆ ಸೆಪ್ಟೆಂಬರ್ದು ಇವತ್ತು ಮಾಡ್ತಾ ಇದ್ದೀನಿ ಅಂದರೆ, ನೋಡಿ, ನಾವು ಅಮರ್ ಸ್ಟ್ರಾಟಜಿ ಅಂತ ಒಂದು ವಿಡಿಯೋದಲ್ಲಿ ಅಟ್ಲೀಸ್ಟ್ ಒಂದು 12 ಮಂತ್ಸ್ದು ಕರೆಂಟ್ ಅಫೇರ್ಸನ್ನು ಪ್ರಿಪೇರ್ ಆಗಲೇಬೇಕು ಅಂತ ಡಿಸ್ಕಷನ್ ಮಾಡಿದ್ವಿ. ಸೊ ಅದರ ಪ್ರಕಾರ ಸೆಪ್ಟೆಂಬರ್, ಅಕ್ಟೋಬರ್, ನವೆಂಬರ್ ಮಂತು 3 ಮಂತ್ದು ಬ್ಯಾಲೆನ್ಸ್ ಇತ್ತು. ನೀವು ಆಲ್ರೆಡಿ ಮತ್ತೆ ಕಮೆಂಟ್ಸಲ್ಲಿ ಕೇಳ್ತಾ ಇದ್ರೆ, ಅದಕ್ಕೆ ಇವತ್ತು ಸೆಪ್ಟೆಂಬರ್ 2019 ಪ್ರಮುಖ 20 ಇನ್ಸಿಡೆಂಟ್, 20 ಘಟನೆಗಳನ್ನ ಡಿಸ್ಕಸ್ ಮಾಡ್ತಾ ಹೋಗ್ತೀವಿ. ಓಕೆ, ಯಾವ್ಯಾವ ಘಟನೆಗಳಾಗಿರ್ಬೋದು? ಯೂಶ್ವಲಿ ಈಗ ಇಸ್ರೋ ರಿಲೇಟೆಡ್ ಆ್ಯಕ್ಟಿವಿಟೀಸ್ ಇದ್ದಾವೆ, HAL DRDO ರಿಲೇಟೆಡ್ ಯಾವ್ಯಾವ ಒಂದು ಸಮರ ನೌಕೆಗಳಿದ್ದಾವೆ, ಅಥವಾ ಇನ್ನೊಂದು ಯಾವುದೋ ಏರ್ಕ್ರಾಫ್ಟ್ ಕ್ಯಾರಿಯರ್ಸ್ ಇದ್ದಾವೆ, ಅಥವಾ ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ಆಗಿರ್ಬೋದು. ಸೊ ಹೀಗೆ ಹಲವಾರು ವಿಚಾರಗಳನ್ನ ಇವತ್ತು ಡಿಸ್ಕಸ್ ಮಾಡ್ತಾ ಹೋಗ್ತೀವಿ. ನಿಮ್ಗೆಲ್ರಿಗೂ ಗೊತ್ತಿದೆ, ಒಂದು ಘಟನೆ ತೆಗೆದುಕೊಂಡ್ರೆ ಅದರ ಸುತ್ತಮುತ್ತ ಬೇರೆ ಬೇರೆ ರೀತಿಯ ಯಾವ ರೀತಿಯ ಕ್ವಶನ್ಗಳನ್ನ ಬರ್ಬೋದು, ಆ ರೀತಿಯ ಡಿಸ್ಕಷನ್ ಮಾಡ್ತಾ ಹೋಗ್ತೀವಿ. ಸೊ ಹಾಗಾದ್ರೆ ಬನ್ನಿ ನೋಡ್ತಾ ಹೋಗೋಣ. ಸೊ ಇಲ್ಲಿ ನನ್ನ ಒಂದು ಕಿರುಪರಿಚಯ ಇದೆ, ಸೊ ನಿಮಗೆಲ್ಲ ಆಲ್ರೆಡಿ ಗೊತ್ತಿರುತ್ತೆ. ಸೊ ನೆಕ್ಸ್ಟು ಇಲ್ಲಿ ನೋಡಿ, ನನ್ನ ಚಾನಲ್ ಆಗಿರ್ತಕ್ಕಂಥ ಅಮರ್ಸ್ ಕ್ಲಾಸಸ್ಸಲ್ಲಿ ಹಲವಾರು ವೀಡಿಯೋಗಳನ್ನು ನಾನು ಅಪ್ಲೋಡ್ ಮಾಡಿದ್ದೀನಿ. ನೋಡಿ, ರೀಸೆಂಟಾಗಿ STA 2017 ಜಿ ಕೆ ಪೇಪರ್ ಪಾರ್ಟ್ 2 ಅಪ್ಲೋಡ್ ಮಾಡಿದ್ದೀನಿ. ಕರೆಂಟ್ ಇವೆಂಟ್ಸ್ ಜುಲೈದು ನಡೀತಾ ಇದೆ, ಪಾರ್ಟ್ 1 ಆಗಿದೆ. ಪಾರ್ಟ್ 2 ಇನ್ನೇನು 2 ಡೇಸಲ್ಲಿ ನಾನು ಮತ್ತೆ ಅಪ್ಲೋಡ್ ಮಾಡ್ತೀನಿ, ಜುಲೈ 2020 ಪಾರ್ಟ್ 2. ಸೊ ಅದೇ ಥರ ನ್ಯಾಷನಲ್ ಎಮರ್ಜೆನ್ಸಿ, ಸ್ಟೇಟ್ ಎಮರ್ಜೆನ್ಸಿ ಬೇರೆ ಬೇರೆ ವೀಡಿಯೋಸ್ ಇದ್ದಾವೆ, ನೀವು ಹೋಗಿ ನೋಡ್ಬೋದು. ಸೊ ನಾನು ಹೇಳಿದ್ದೆ, ಅಮರ್ ಸ್ಟ್ರಾಟಜಿ ಫಾರ್ KAS ಪ್ರಿಲಿಮ್ಸ್ 2020 ಅನ್ನೋ ವಿಡಿಯೋದಲ್ಲಿ ನನ್ನದಾಗಿರ್ತಕ್ಕಂಥ ಒಂದು ಸ್ಟ್ರಾಟಜಿನ ನಾವು 1 ಮಂತಲ್ಲಿ ಏನೇನು ಮಾಡ್ಬೋದು, ಏನೇನು ಪ್ರಿಪೇರ್ ಆಗ್ಬೋದು ಅಂತ ನಾನು ನನ್ನ ಸ್ಟ್ರಾಟಜಿನ ಎಕ್ಸ್ಪ್ಲೇನ್ ಮಾಡಿದ್ದೆ. ಸೊ ಅದಕ್ಕೆ ನೀವು ಒಳ್ಳೆ ರೆಸ್ಪಾನ್ಸ್ ಕೊಟ್ಟಿದ್ರಿ, ನಿಮ್ಮ ನಿಮ್ಮ ಒಪಿನಿಯನ್ ಹೇಳಿದ್ರಿ, ದಟ್ಸ್ ಆಲ್ ವೆರಿ ಗ್ರೇಟ್. ಓಕೆ, ಈಗ ಅಮರ್ ಸ್ಟ್ರಾಟಜಿ ನಂಬರ್ 1 ನಾನು ಕರೆಂಟ್ ಅಫೇರ್ಸ್ ಫ್ರಮ್ ಜುಲೈ 2019 ಟು ಜೂನ್ 2020 ಮಿನಿಮಮ್ 12 ಮಂತ್ಸ್ದು ಒಂದಷ್ಟು ಕ್ವಶನ್ ಆದರೂ ಪ್ರಿಪೇರ್ ಆಗಿರಬೇಕು ಅಂತ ಹೇಳಿದ್ದೆ. ಅದೇ ಥರ ವಾಟ್ ಈಸ್ ಮೈ ಕಾಂಟ್ರಿಬ್ಯೂಷನ್ ಅಂತಲೂ ಹೇಳಿದ್ದೆ. ನೋಡಿ, 211 ಕ್ವಶನ್ಸ್ ನಾನು ಆಲ್ರೆಡಿ ಕೊಟ್ಟಿದ್ದೆ ಜುಲೈ 2019 ಜೂನ್ 2020 ಕರೆಂಟ್ ಇವೆಂಟ್ಸಲ್ಲಿ. ಇಲ್ಲಿ 3 ಮಂತ್ದು ಬ್ಯಾಲೆನ್ಸ್ ಇತ್ತು, ಸೆಪ್ಟೆಂಬರ್ ಅಕ್ಟೋಬರ್ ನವೆಂಬರ್ 2019. ಸೊ ಇವತ್ತಿನ ವಿಡಿಯೋದಲ್ಲಿ ನಾವು ಸೆಪ್ಟೆಂಬರ್ 2019 ಮಂತದ ಪ್ರಮುಖ ಘಟನೆಗಳನ್ನ ಡಿಸ್ಕಸ್ ಮಾಡ್ತಾ ಹೋಗ್ತೀವಿ. ಇದು ಪೆಂಡಿಂಗ್ ಇತ್ತು, ಇದನ್ನು ಇವತ್ತು ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಸೊ ಅಕ್ಟೋಬರ್ ನವೆಂಬರ್ದು, ಸೊ ವಿದಿನ್ ಎ ವೀಕ್ ಐ ವಿಲ್ ಅಪ್ಲೋಡ್. ಓಕೆ, ಸೊ ಹಾಗಾದರೆ ಬನ್ನಿ, 2019 ಸೆಪ್ಟೆಂಬರ್ ತಿಂಗಳ ಪ್ರಮುಖ ಪ್ರಚಲಿತ ಘಟನೆಗಳನ್ನ ನೋಡ್ತಾ ಹೋಗೋಣ. ಮೊದಲನೇ ಪ್ರಶ್ನೆ, ಕ್ವಶನ್ ನಂಬರ್ 1, ಕರ್ನಾಟಕ ಹಾಲು ಮಹಾಮಂಡಳಿ, ಕರ್ನಾಟಕ ಮಿಲ್ಕ್ ಫೆಡರೇಷನ್ KMF ಅಲ್ಲಿ ಎಷ್ಟು ಹಾಲು ಒಕ್ಕೂಟಗಳಿವೆ, ಅಂದರೆ ಮಿಲ್ಕ್ ಯೂನಿಯನ್ಸ್ ಎಷ್ಟಿದ್ದಾವೆ ಅಂತ. ಸೊ ನೀವೆಲ್ಲ ಕೇಳಿರ್ತೀರ, ಶಿವಮೊಗ್ಗ ಹಾಲು ಒಕ್ಕೂಟ, ಅಥವಾ ಬಳ್ಳಾರಿ ಹಾಲು ಒಕ್ಕೂಟ, ಮೈಸೂರು ಹಾಲು ಒಕ್ಕೂಟ, ಮೈಸೂರು ಚಾಮರಾಜನಗರ ಅಂತ ಕರೀತಾರೆ, ಅದೇ ಥರ ತುಮಕೂರು, ಹೀಗೆ ಹಲವಾರು ಹಾಲು ಒಕ್ಕೂಟಗಳಿದ್ದಾವೆ. ಹಾಗಾದರೆ ಎಷ್ಟು ಹಾಲು ಒಕ್ಕೂಟಗಳು, ಮಿಲ್ಕ್ ಯೂನಿಯನ್ಸ್ ಇದ್ದಾವೆ ನಮ್ಮ ಕರ್ನಾಟಕದಲ್ಲಿ, ಮತ್ತು ಅವು KMF ಭಾಗವಾಗಿದ್ದಾವೆ, ಕರ್ನಾಟಕ ಹಾಲು ಮಹಾಮಂಡಳಿ ಅಥವಾ ಕರ್ನಾಟಕ ಮಿಲ್ಕ್ ಫೆಡರೇಷನ್ ಅಂತ. ಸೊ ಎಷ್ಟಿರ್ಬೋದು, 13, 14, 20, 30 ಅಂದರೆ ಸರಿಯಾದ ಉತ್ತರ ನೀವು ಗೆಸ್ ಮಾಡ್ಬೋದು, 14 ಮಿಲ್ಕ್ ಯೂನಿಯನ್ಸ್ ಇದ್ದಾವೆ KMF. ಓಕೆ, ಇದು ಪ್ರಶ್ನೆ ಆಗ್ಬೋದು. ಇದು ಯಾಕೆ ಪ್ರಶ್ನೆ ಆಗ್ಬೋದು ಅನ್ನೋದಕ್ಕೆ ಇಲ್ಲಿ ಹೇಳ್ತಾ ಹೋಗ್ತೀನಿ. ನೋಡಿ, ಒಂದು ಹಾಲು ಖರೀದಿ ದರ ಇಳಿಸುತ್ತಿರುವ ಒಕ್ಕೂಟಗಳು ಅಂತ ನಾವು ಆಲ್ರೆಡಿ ಬೇರೆ ಯಾವುದೋ ಒಂದರಲ್ಲಿ ಡಿಸ್ಕಷನ್ ಮಾಡಿದ್ದೆ. ಸೊ ಇಲ್ಲಿ ಒಂದು ನಾವು ಗಮನಿಸಬೇಕಾದದ್ದು ಇವತ್ತೇನೆಂದರೆ, ಇಟ್ ಈಸ್ ದ ಸೆಕೆಂಡ್ ಲಾರ್ಜೆಸ್ಟ್ ಮಿಲ್ಕ್ ಕೋಆಪರೇಟಿವ್ ಇನ್ ಇಂಡಿಯಾ ಆಫ್ಟರ್ ಅಮೂಲ್ ಅಂತ. ಅಂದರೆ ಗುಜರಾತಲ್ಲಿರ್ತಕ್ಕಂಥ ಅಮೂಲ್ ಹಾಲು ಒಕ್ಕೂಟವನ್ನು ಬಿಟ್ಟರೆ ನಮ್ಮ ದೇಶದಲ್ಲಿಯೇ ಅತಿ ದೊಡ್ಡದಾಗಿರ್ತಕ್ಕಂಥ, ಲಾರ್ಜೆಸ್ಟ್ ಆಗಿರ್ತಕ್ಕಂಥ ಹಾಲು ಒಕ್ಕೂಟ ಯಾವುದು ಅಂದರೆ ಅದು ನಮ್ಮ KMF ಆಗುತ್ತೆ. ಅಂದರೆ ದೇಶದಲ್ಲಿ 2ನೇ ಸ್ಥಾನದಲ್ಲಿದೆ. ಈಗ ಪ್ರಶ್ನೆ ಯಾವುದಾಗ್ಬೋದು ಅಂದರೆ, ಇದರ ಅಧ್ಯಕ್ಷರಾರು ಅಂತ ಭಾರಿ ಇಂಪಾರ್ಟೆಂಟ್ ಆಗಿ ಕೇಳ್ಬೋದು. ಇದರ ಅಧ್ಯಕ್ಷರು ಯಾರಿದ್ದಾರೆ ಇವಾಗ ಸದ್ಯ ಅಂದರೆ, ಬಾಲಚಂದ್ರ ಜಾರಕಿಹೊಳಿ ಅವರಿದ್ದಾರೆ, ನೆನ್ಪಿಡ್ಬೇಕು. ಓಕೆ, ಇವರು ಬೆಳಗಾವಿನಲ್ಲಿರ್ತಕ್ಕಂಥ ಒಂದು ತಾಲೂಕಿನ ಶಾಸಕರು, BJP ಶಾಸಕರು. ಅವರೀಗ ಈ ಒಂದು KMF ಅಧ್ಯಕ್ಷರು, ಚೇರ್ಮನ್ ಆಗಿದ್ದಾರೆ, ನೆನ್ಪಿಡ್ಬೇಕು. ಒಟ್ಟು KMF 14 ಮಿಲ್ಕ್ ಯೂನಿಯನ್ಸ್ ಇದ್ದಾವೆ ಕರ್ನಾಟಕದಲ್ಲಿ. ಯಾವ್ಯಾವ ಅಂತ ಇಲ್ಲಿ ಲಿಸ್ಟ್ ಕೊಟ್ಟಿದ್ದೀನಿ ನೋಡಿ, ಬೆಂಗಳೂರು ಹಾಲು ಒಕ್ಕೂಟ, ಬೆಳಗಾವಿ ಹಾಲು ಒಕ್ಕೂಟ, ಬಳ್ಳಾರಿ, ವಿಜಯಪುರ, ಈಗ ಬೇರೆ ಬೇರೆ 14 ಹಾಲು ಒಕ್ಕೂಟಗಳಿಲ್ಲಿದ್ದಾವೆ, ನೀವು ಲಿಸ್ಟ್ ಮಾಡ್ಕೋಬೋದು. ಇದು 1974 ಸ್ಥಾಪಿತವಾಯಿತು, ಮತ್ತು ಇದರ ಹೆಡ್ ಕ್ವಾರ್ಟರ್ಸ್ ಇರ್ತಕ್ಕಂಥದ್ದು ಬೆಂಗಳೂರಿನ ಡೈರಿ ಸರ್ಕಲಲ್ಲಿ, ನೆನ್ಪಿಡ್ಬೋದು. ಓಕೆ,
ಇಲ್ಲಿ ಕೆಎಂಎಫ್ಗೆ ಬಾಲಚಂದ್ರ ಅಧ್ಯಕ್ಷ, ಇವರು ಬಾಲಚಂದ್ರ ಜಾರಕಿಹೊಳಿ ಅವರು ಅರಬಾವಿ ಶಾಸಕರು, ಬೆಳಗಾವಿ ಜಿಲ್ಲೆಯ ಅರಬಾವಿಯ ಶಾಸಕರಿವರು, ಇವರೀಗ ಕೆಎಂಎಫ್ನ ಅಧ್ಯಕ್ಷರಾಗಿದ್ದಾರೆ, ನೆನಪಿಡಬೇಕು. ಓಕೆ, ನೆಕ್ಸ್ಟ್ ಸೆಕೆಂಡ್ ಕ್ವಶನ್ಗೆ ಹೋಗೋಣ. ಕರಾವಳಿ ಮೂಲದ ಸಿಂಡಿಕೇಟ್ ಬ್ಯಾಂಕನ್ನು ಯಾವ ಬ್ಯಾಂಕಿನೊಂದಿಗೆ ವಿಲೀನ ಮಾಡಲಾಗುತ್ತಿದೆ? ನೆನ್ಪಿಡಬೇಕು, ಕರಾವಳಿ ಮೂಲದ ಬ್ಯಾಂಕು ಸಿಂಡಿಕೇಟ್ ಬ್ಯಾಂಕು, ಇದನ್ನು ಇವತ್ತು ಬೇರೆ ಯಾವುದೋ ಬ್ಯಾಂಕೊಂದಿಗೆ ವಿಲೀನ ಮಾಡಿದ್ದಾರೆ. ಸೆಪ್ಟೆಂಬರಲ್ಲಿ ಇದು ನ್ಯೂಸ್ ಆಗಿತ್ತು, ಇವಾಗ ನಾವು ಜುಲೈಯಲ್ಲಿದ್ದೀವಿ 2020, ಇಟ್ ಈಸ್ ಆಲ್ರೆಡಿ ಡನ್. ಹಾಗಾದರೆ ಯಾವ ಬ್ಯಾಂಕಿನೊಂದಿಗೆ ಇದನ್ನು ಮರ್ಜ್ ಮಾಡಿದ್ರು, ವಿಲೀನ ಮಾಡಿದ್ರು ಅನ್ನೋದಾದರೆ, ಆಪ್ಷನ್ ಎ SBI ಬ್ಯಾಂಕ್, ಆಪ್ಷನ್ ಬಿ ಬ್ಯಾಂಕ್ ಆಫ್ ಬರೋಡಾ, ಆಪ್ಷನ್ ಸಿ ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾ, ಆಪ್ಷನ್ ಡಿ ಕೆನರಾ ಬ್ಯಾಂಕ್ ಅನ್ನೋದಾದರೆ, ಸರಿಯಾದ ಉತ್ತರ ಕೆನರಾ ಬ್ಯಾಂಕ್ ಆಪ್ಷನ್ ಡಿ ಏನಿದೆಯೋ, ಈ ಬ್ಯಾಂಕಿನೊಂದಿಗೆ ಈಗ ಸಿಂಡಿಕೇಟ್ ಬ್ಯಾಂಕನ್ನು ಮರ್ಜ್ ಮಾಡಿದ್ದಾರೆ, ವಿಲೀನ ಮಾಡಿದರೆ. ಇನ್ನು ಮುಂದೆ ನಿಮಗೆ ಸಿಂಡಿಕೇಟ್ ಬ್ಯಾಂಕ್ ಕಾಣಿಸೋದಿಲ್ಲ, ಅದರ ಬದಲಾಗಿ ಕೆನರಾ ಬ್ಯಾಂಕ್ ಜೊತೆ ಮರ್ಜ್ ಆಗಿರೋದ್ರಿಂದ ಓನ್ಲಿ ಕೆನರಾ ಬ್ಯಾಂಕ್ ಮಾತ್ರ ಕಾಣಿಸಿಗುತ್ತೆ. ಓಕೆ, ಹಾಗಾದರೆ ಇಲ್ಲಿ ನೋಡಿ, ಬ್ಯಾಂಕ್ ವಿಲೀನಕ್ಕೆ ಕರಾವಳಿಯಲ್ಲಿ ವಿರೋಧ. ಯಾಕೆ ಕರಾವಳಿಯಲ್ಲಿನೇ ವಿರೋಧ ಮಾಡಬೇಕು? ಸಿಂಡಿಕೇಟ್ ಬ್ಯಾಂಕ್ ನಮ್ಮ ಕಡೆ ಇಲ್ವಾ, ಬಯಲುಸೀಮೆಯಲ್ಲಿಲ್ವಾ, ಹೈದರಾಬಾದ್ ಕರ್ನಾಟಕದಲ್ಲಿರುವಾ, ಉತ್ತರ ಕರ್ನಾಟಕದಲ್ಲಿಲ್ವಾ, ಅಥವಾ ಸೌತ್ ಕರ್ನಾಟಕದಲ್ಲಿಲ್ವಾ? ಇದೆ, ಆದರೆ ಕರಾವಳಿಯಲ್ಲಿ ಯಾಕೆ ವಿರೋಧ ಆಗ್ತಾಯಿದೆ ಅಂದರೆ, ಸಿಂಡಿಕೇಟ್ ಬ್ಯಾಂಕು ಕರಾವಳಿ ಮೂಲದ ಬ್ಯಾಂಕು, ಅಂದರೆ ಉಡುಪಿ ದಕ್ಷಿಣ ಕನ್ನಡ ಜಿಲ್ಲೆಗಳಿಂದ ಹುಟ್ಟಿ ಅಲ್ಲಿಂದ ನಂತರ ಕರ್ನಾಟಕದಾದ್ಯಂತ ಸ್ಪ್ರೆಡ್ ಆಗಿರ್ತಕ್ಕಂಥ ಒಂದು ಬ್ಯಾಂಕ್. ಓಕೆ, ಆದ್ದರಿಂದ ಅಲ್ಲಿಯ ಒಂದು ಮೂಲ ಬ್ಯಾಂಕ್ ಆಗಿರೋದ್ರಿಂದ ಅಲ್ಲಿಯ ಜನರ ಉದ್ಯೋಗಿಗಳ ಒಂದು ವಿರೋಧವನ್ನು ಕೇಂದ್ರ ಸರ್ಕಾರ ಇವತ್ತು ಕಾಣಿಸ್ತಾ ಇದೆ. ಓಕೆ, ಜೊತೆಗೆ ನೋಡಿ, ಯೂನಿಯನ್ ಬ್ಯಾಂಕ್ನಲ್ಲಿ ಕಾರ್ಪೊರೇಷನ್ ಬ್ಯಾಂಕನ್ನು ಸಹಿತ ವಿಲೀನ ಮಾಡಿದರೆ. ಓಕೆ, ಆದ್ದರಿಂದ ಬ್ಯಾಂಕ್ಗಳ ವಿಲೀನದ ಮೇಲೆ ಇನ್ನು ಮುಂದೆ ಬರ್ತಕ್ಕಂಥ ಯಾವುದೇ ಎಕ್ಸಾಮಲ್ಲೂ ಬ್ಯಾಂಕ್ಗಳ ವಿಲೀನದ ಬಗ್ಗೆ ಅಥವಾ ಬ್ಯಾಂಕ್ಗಳ ಮೇಲೆ ಒಂದಲ್ಲ ಒಂದು ಕ್ವಶನ್ ಇದ್ದೇ ಇರುತ್ತೆ, ಶೂರ್ ಶಾರ್ಟ್ ಕ್ವಶನ್ ಆಗುತ್ತೆ. ಓಕೆ, ಇಲ್ಲಿ ನೋಡಿ, ಕರಾವಳಿಯ ಬ್ಯಾಂಕ್ಗಳ ವಿಲೀನ ಪ್ರಕ್ರಿಯೆಗೆ ಕೇಂದ್ರ ಸರ್ಕಾರ ಚಾಲನೆ ನೀಡಿದ್ದು ಈ ಭಾಗದಲ್ಲಿ ವ್ಯಾಪಕ ವಿರೋಧ ವ್ಯಕ್ತವಾಗಿದೆ. ಅಂದರೆ ಮಂಗಳೂರು, ಉಡುಪಿ, ದಕ್ಷಿಣ ಕನ್ನಡ ಭಾಗಗಳಲ್ಲಿ ವ್ಯಾಪಕವಾದ ವಿರೋಧವನ್ನು ವ್ಯಕ್ತಪಡಿಸಲಾಗಿದೆ. ಈಗ ಆಲ್ರೆಡಿ ಏನು ಮಾಡಿದರು, ವಿಜಯ ಬ್ಯಾಂಕನ್ನು ಬ್ಯಾಂಕ್ ಆಫ್ ಬರೋಡ ಜೊತೆ ವಿಲೀನ ಮಾಡಿಬಿಟ್ಟಿದ್ರು. ಅಂದರೆ ವಿಜಯ ಬ್ಯಾಂಕು ಸಹಿತನೂ ಕರಾವಳಿ ಮೂಲದ್ದೇ. ಅಂದರೆ ಕಾರ್ಪೊರೇಷನ್ ಬ್ಯಾಂಕು, ಸಿಂಡಿಕೇಟ್ ಬ್ಯಾಂಕ್ ಇವೆಲ್ಲ ಕರಾವಳಿ ಮೂಲದವು. ಈಗ ಅವು ಬೇರೆ ಬೇರೆ ಬ್ಯಾಂಕ್ಗಳೊಂದಿಗೆ ವಿಲೀನ ಮಾಡಿರೋದ್ರಿಂದ ಅಲ್ಲಿನ ಜನರ ವಿರೋಧ ಬರ್ತಾ ಇದೆ. ಹಾಗಾದರೆ ನಾನು ಹೇಳಿದೆ ಇದು ಶೂರ್ ಶಾರ್ಟ್ ಕ್ವಶನ್ ಆಗ್ಬೋದಂತ, ಏನೇನು ಇನ್ಫಾರ್ಮೇಷನ್ನ ತಿಳ್ಕೊಬೇಕಾಗುತ್ತೆ? ನಾನು ಬೇರೆ ಬೇರೆ ಒಂದು ಕ್ವಶನ್ ಪೇಪರ್ ಸಾಲ್ವಿಂಗಲ್ಲಿ ಇದನ್ನು ಹೇಳ್ತಾನೆ ಇದ್ದೀನಿ, ಆದರೂ ಸಹಿತ ಮತ್ತೆ ಅಗೇನ್ ಇಟ್ ಈಸ್ ಗೋಯಿಂಗ್ ಟು ಬಿ ರಿವಿಷನ್. ಅದಕ್ಕೋಸ್ಕರ ಒಂದು ಸ್ವಲ್ಪ ಗ್ಲಾನ್ಸ್ ಮಾಡ್ಕೊಂಡು ಮುಂದೆ ಹೋಗ್ಬಿಡೋಣ. ಮೊದಲು ನೋಡಿ, ಕರ್ನಾಟಕ ಮೂಲದ ಬ್ಯಾಂಕ್ಗಳು ಎಷ್ಟಿದ್ದಾವೆ? ಕೆನರಾ ಬ್ಯಾಂಕ್, ಸಿಂಡಿಕೇಟ್ ಬ್ಯಾಂಕ್, ಕಾರ್ಪೊರೇಷನ್ ಬ್ಯಾಂಕ್, ವಿಜಯ ಬ್ಯಾಂಕ್, ಕರ್ನಾಟಕ ಬ್ಯಾಂಕ್, ವೈಶ್ಯ ಬ್ಯಾಂಕ್ ಮತ್ತು ಸ್ಟೇಟ್ ಬ್ಯಾಂಕ್ ಆಫ್ ಮೈಸೂರು. ಹೀಗೆ 7 ಬ್ಯಾಂಕ್ಗಳು ಕರ್ನಾಟಕ ಮೂಲದ ಬ್ಯಾಂಕ್ಗಳಾಗ್ತವೆ. ಓಕೆ, ಹಾಗಾದರೆ ಇದರಲ್ಲಿ ಇನ್ನೂ ಒಂದು ವಿಶೇಷ ಏನಂದರೆ, ಮೊದಲ 5 ಬ್ಯಾಂಕ್ಗಳು ನೋಡೋಣ. ಕೆನರಾ ಬ್ಯಾಂಕ್, ಸಿಂಡಿಕೇಟ್ ಬ್ಯಾಂಕ್, ಕಾರ್ಪೊರೇಷನ್ ಬ್ಯಾಂಕ್, ವಿಜಯ ಬ್ಯಾಂಕ್ ಮತ್ತು ಕರ್ನಾಟಕ ಬ್ಯಾಂಕ್. ಈ 5 ಬ್ಯಾಂಕ್ಗಳು ಉಡುಪಿ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಗಳಲ್ಲೇ ಸ್ಥಾಪಿತವಾಗಿರ್ತಕ್ಕಂಥವು, ಆದ್ದರಿಂದ ಕರಾವಳಿ ಮೂಲದ ಬ್ಯಾಂಕ್ಗಳು ಅಂತ ಕರಿತೀವಿ. ಆದರೆ ಇವತ್ತೇನಾಗ್ತಾ ಇದೆ, ಇಷ್ಟೆಲ್ಲ ಬ್ಯಾಂಕ್ಗಳು, 7 ಬ್ಯಾಂಕ್ಗಳು ನಮ್ಮ ಕರ್ನಾಟಕದಿಂದ ಉಗಮವಾಗಿದ್ದರೂ, ಸ್ಥಾಪಿತವಾಗಿದ್ದರೂ ಸಹಿತನು, ಇವತ್ತು ನಮ್ಮ ಕರ್ನಾಟಕದಲ್ಲಿರ್ತಕ್ಕಂಥದ್ದು ಕೇವಲ 2 ಬ್ಯಾಂಕ್ಗಳು. ಒಂದು ಕೆನರಾ ಬ್ಯಾಂಕು, ಇನ್ನೊಂದು ಕರ್ನಾಟಕ ಬ್ಯಾಂಕ್. ಹಾಗಾದರೆ ಮಿಕ್ಕಿದ ಬ್ಯಾಂಕ್ಗಳಿಗೆ ಏನಾದವು? ಇದೇ ಥರ ವಿಲೀನ ಆಗ್ಬಿಟ್ಟು. ಇಲ್ಲಿ ವಿಲೀನ ಆದವು ಅನ್ನೋಕ್ಕಿಂತ ಯಾವ ಬ್ಯಾಂಕು ಯಾವ ಬ್ಯಾಂಕ್ ಜೊತೆ ವಿಲೀನ ಆಯಿತು ಅನ್ನೋದು ಭಾರಿ ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲಿ ನೋಡಿ, ಅದಕ್ಕೋಸ್ಕರ SDA 2017 ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ. ಏನಂತ, ಈ ಕೆಳಗಿನವುಗಳ ಪೈಕಿ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದ ಸಹಭಾಗಿಗಳಾರು, ಅಂದರೆ ಅವುಗಳ ಜೊತೆ ಯಾವ ಮರ್ಜಾದವು ಅಂತ ಕೇಳಿದ್ದಾರೆ. ಇದೇ ಥರ ಮುಂದಿನ ಪ್ರಶ್ನೆಗಳಲ್ಲಿ ಕೇಳ್ಬೋದು ಅಲ್ವಾ? ಸೊ ಹಾಗಾದರೆ ಒಂದು ಸ್ವಲ್ಪ ಗ್ಲಾನ್ಸ್ ಮಾಡ್ಕೊಂಡು ಹೋಗ್ಬಿಡೋಣ. ಮೊದಲನೇದು, ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದ ಜೊತೆ ಯಾವ ಯಾವ ಬ್ಯಾಂಕ್ಗಳು ವಿಲೀನವಾದವು ಅನ್ನೋದು ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದರೆ ಇಟ್ಸ್ ಎ ಲಾರ್ಜೆಸ್ಟ್ ಬ್ಯಾಂಕ್ ಇನ್ ಇಂಡಿಯಾ. ಹಾಗಾದರೆ 2008 ಸ್ಟೇಟ್ ಬ್ಯಾಂಕ್ ಆಫ್ ಸೌರಾಷ್ಟ್ರ ಮತ್ತು ಸ್ಟೇಟ್ ಬ್ಯಾಂಕ್ ಆಫ್ ಇಂದೋರ್ ಅಂತಕ್ಕಂಥ 2 ಬ್ಯಾಂಕ್ಗಳನ್ನು 2008 ವಿಲೀನ ಮಾಡಿಬಿಟ್ರು ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದ ಜೊತೆ. ಅದಾದ ನಂತರ 2016 ಮತ್ತೊಂದು ವಿಲೀನ ನಡೀತು. ಅದರಲ್ಲಿ ಒಟ್ಟು 6 ಬ್ಯಾಂಕ್ಗಳನ್ನು SBI ಜೊತೆ ವಿಲೀನ ಮಾಡಿದರು, ಅದರ ಅಸೋಸಿಯೇಟ್ ಬ್ಯಾಂಕ್ಗಳನ್ನ. ಯಾವ್ಯಾವು? ಸ್ಟೇಟ್ ಬ್ಯಾಂಕ್ ಆಫ್ ಹೈದರಾಬಾದ್, ಸ್ಟೇಟ್ ಬ್ಯಾಂಕ್ ಆಫ್ ಪಾಟಿಯಾಲ, ಸ್ಟೇಟ್ ಬ್ಯಾಂಕ್ ಆಫ್ ಟ್ರಾವಂಕೂರ್, ಸ್ಟೇಟ್ ಬ್ಯಾಂಕ್ ಆಫ್ ಬಿಕನಾರ್ ಆ್ಯಂಡ್ ಜೈಪುರ್, ಆ್ಯಂಡ್ ಸ್ಟೇಟ್ ಬ್ಯಾಂಕ್ ಆಫ್ ಮೈಸೂರ್. ನಮ್ಮ ಕರ್ನಾಟಕದ ಸ್ಟೇಟ್ ಬ್ಯಾಂಕ್ ಆಫ್ ಮೈಸೂರನ್ನು ಸಹಿತ ಜಾಯಿನ್ ಮಾಡಿದರು, SBI ಜೊತೆ ಮರ್ಜ್ ಮಾಡಿದರು. ಜೊತೆಗೆ ಭಾರತೀಯ ಮಹಿಳಾ ಬ್ಯಾಂಕ್ BMBಯನ್ನು ಸಹಿತ ಮರ್ಜ್ ಮಾಡಿಬಿಟ್ರು 2016, ಅದು 2017 ಎಫೆಕ್ಟ್ ಆಯಿತು. ಸೊ ಕ್ವಶನ್ಸ್ ಏನು ಬೇಕಾಗ ಬರ್ಬೋದು, SBI
ಜೊತೆ ವಿಲೀನವಾಗಿರ್ತಕ್ಕಂಥ ಬ್ಯಾಂಕ್ಗಳಲ್ಲಿ ಕೆಳಗಿನವುದರಲ್ಲಿ ಯಾವುದು ಅಲ್ಲ ಅಂತ ಕೊಡ್ಬೋದು. ಈ ಆಲ್ರೆಡಿ ನೋಡಿದ್ವಿ ನಾವು ಕ್ವಶನ್ನು. ಸೊ ಈ ಥರದ ಕ್ವಶನ್ಸ್ ಬರ್ಬೋದು. ಜೊತೆಗೆ ನೋಡಿ, ಸ್ಟೇಟ್ ಬ್ಯಾಂಕ್ ಆಫ್ ಬರೋಡ ಜೊತೆ ವಿಜಯ ಬ್ಯಾಂಕನ್ನು, ನಮ್ಮ ಕರ್ನಾಟಕದ ಮಂಗಳೂರು ಮೂಲದ ವಿಜಯ ಬ್ಯಾಂಕನ್ನು ಮರ್ಜ್ ಮಾಡಿದರು. ಜೊತೆಗೆ ದೇನಾ ಬ್ಯಾಂಕನ್ನು ಸಹಿತ ಬ್ಯಾಂಕ್ ಆಫ್ ಬರೋಡದ ಜೊತೆ ಮರ್ಜ್ ಮಾಡಿದರು. ಈಗ ಬ್ಯಾಂಕ್ ಆಫ್ ಬರೋಡ ಇರುತ್ತೆ, ದೇನಾ ಬ್ಯಾಂಕ್ ಮತ್ತು ವಿಜಯ ಬ್ಯಾಂಕ್ ಇರಲ್ಲ, ನೆನ್ಪಿಡಬೇಕು. ನೆಕ್ಸ್ಟ್ ಯಾವ ಮರ್ಜ್ ಆದವು ನೋಡಿ, ಇಂಡಿಯನ್ ಬ್ಯಾಂಕ್ ಜೊತೆ ಅಲಹಾಬಾದ್ ಬ್ಯಾಂಕನ್ನು, ಪಂಜಾಬ್ ನ್ಯಾಷನಲ್ ಬ್ಯಾಂಕ್ PNB ಜೊತೆ ಓರಿಯೆಂಟಲ್ ಬ್ಯಾಂಕ್ ಆಫ್ ಕಾಮರ್ಸ್ ಮತ್ತು ಯುನೈಟೆಡ್ ಬ್ಯಾಂಕ್ ಆಫ್ ಇಂಡಿಯಾವನ್ನು, ಕೆನರಾ ಬ್ಯಾಂಕ್ ಜೊತೆ ಸಿಂಡಿಕೇಟ್ ಬ್ಯಾಂಕನ್ನು, ಇದೇ ನಾವು ಇವಾಗ ಓದ್ತಾ ಇರೋದು. ನೆಕ್ಸ್ಟ್ ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾ ಜೊತೆ ಆಂಧ್ರ ಬ್ಯಾಂಕ್ ಮತ್ತು ಕಾರ್ಪೊರೇಷನ್ ಬ್ಯಾಂಕ್ಗಳನ್ನು ಸೊ ನೆನ್ಪಿಡ್ಬೇಕು. ಓಕೆ, ಸೊ ಇಷ್ಟೆಲ್ಲ ಮರ್ಜ್ ಆಗಿದ್ದಾವೆ, ನೋಟ್ ಮಾಡ್ಕೊಳ್ಳಿ ನೀವು ಒಂದು ಕಡೆ. ಜೊತೆಗೆ ನಮ್ಮ ಕರ್ನಾಟಕ ಮೂಲದ 7 ಬ್ಯಾಂಕ್ಗಳಲ್ಲಿ ಒಂದಾಗಿರುವ ING ವೈಶ್ಯ ಬ್ಯಾಂಕ್ ಏನಿದೆಯೋ ಅದು ಪ್ರೈವೇಟ್ ಸೆಕ್ಟರ್ ಬ್ಯಾಂಕು, ಮಿಕ್ಕಿದ್ವೆಲ್ಲ ಪಬ್ಲಿಕ್ ಸೆಕ್ಟರ್ ಬ್ಯಾಂಕು. ಇವು ಪ್ರೈವೇಟ್ ಸೆಕ್ಟರ್ ಬ್ಯಾಂಕ್ ಆಗಿರೋದ್ರಿಂದ ING ವೈಶ್ಯ ಬ್ಯಾಂಕನ್ನು ಕೋಟಕ್ ಮಹೀಂದ್ರಾ ಬ್ಯಾಂಕ್ ಜೊತೆ ಮರ್ಜ್ ಮಾಡಿದ್ದಾರೆ, ಅದು ಕೂಡ ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಸೊ ಕರ್ನಾಟಕ ಮೂಲದ ಯಾವ ಬ್ಯಾಂಕನ್ನು ಕೋಟಕ್ ಮಹೀಂದ್ರಾ ಬ್ಯಾಂಕ್ ಜೊತೆ ಮರ್ಜ್ ಮಾಡಿದ್ದಾರೆ ಅಂದರೆ ING ವೈಶ್ಯ ಬ್ಯಾಂಕ್. ಓಕೆ, ಯಾಕಂದರೆ ಅದು ಪ್ರೈವೇಟ್ ಸೆಕ್ಟರ್ ಬ್ಯಾಂಕ್. ಈವನ್ ಕೋಟಕ್ ಮಹೀಂದ್ರಾ ಬ್ಯಾಂಕ್ ಈಸ್ ಆಲ್ಸೋ ಪ್ರೈವೇಟ್ ಸೆಕ್ಟರ್ ಬ್ಯಾಂಕ್. ಸೊ ಅಷ್ಟು ತಿಳ್ಕೊಂಡ ನಂತರ ಈಗ ಮೂರನೇ ಕ್ವಶನಿಗೆ ಬರೋಣ. ಲಘು ಬಹು ಉಪಯೋಗಿ ಹೆಲಿಕ್ಯಾಪ್ಟರ್ LUH, ಲೈಟ್ ಯುಟಿಲಿಟಿ ಹೆಲಿಕ್ಯಾಪ್ಟರನ್ನು ನಿರ್ಮಿಸಿದ ಸಂಸ್ಥೆ ಯಾವುದು? ಓಕೆ, DRDO, NAL, ISRO, HAL ಅಂದರೆ ಸರಿಯಾದ ಉತ್ತರ HAL ಆಗುತ್ತೆ, ಹಿಂದೂಸ್ತಾನ್ ಏರೋನಾಟಿಕ್ಸ್ ಲಿಮಿಟೆಡ್ ಏನಿದೆಯೋ ಅದು LUH ನಿರ್ಮಿಸಿದೆ. ಇದು ಯಾಕೆ ನ್ಯೂಸಲ್ಲಿ ಆಗುತ್ತೆ ನೋಡಿರಿ, HAL ನಿರ್ಮಿತ ಲಘು ಬಹು ಉಪಯೋಗಿ ಹೆಲಿಕ್ಯಾಪ್ಟರ್ LUH ಅಂದರೆ ಲೈಟ್ ಯುಟಿಲಿಟಿ ಹೆಲಿಕ್ಯಾಪ್ಟರ್ ಅತಿ ಎತ್ತರದ ಪರೀಕ್ಷೆ ಯಶಸ್ವಿ. ಇದನ್ನು ಅತಿ ಎತ್ತರದ ಪ್ರದೇಶಗಳಲ್ಲಿ ಬಳಸೋದಕ್ಕೆ ಲಘು ಬಹು ಉಪಯೋಗಿ ಹೆಲಿಕ್ಯಾಪ್ಟರ್, ಇದು ಬೇರೆ ಬೇರೆ ಯುಟಿಲೈಸೇಷನ್ಗೆ ಬಳಸ್ಬೋದು ಇಂಥ ಹೆಲಿಕ್ಯಾಪ್ಟರ್ನ. ನೋಡಿ, ಹಿಂದೂಸ್ತಾನ್ ಏರೋನಾಟಿಕ್ಸ್ ಲಿಮಿಟೆಡ್ HAL ನಿರ್ಮಿತ ಲಘು ಬಹು ಉಪಯೋಗಿ ಹೆಲಿಕ್ಯಾಪ್ಟರ್ LUH ಎತ್ತರದ ಮತ್ತು ಅತಿ ಉಷ್ಣತೆಯ ಪ್ರದೇಶದಲ್ಲಿ ಕಾರ್ಯಾಚರಣೆಯನ್ನು ಪರೀಕ್ಷೆಯನ್ನು ಯಶಸ್ವಿಯಾಗಿ ಪೂರೈಸಿದೆ ಅಂತಕ್ಕಂಥದ್ದು. ಎಲ್ಲಿ? ಹಿಮಾಲಯ ಪರ್ವತ ಶ್ರೇಣಿಯ ಲಡಾಖ್ ಪ್ರಾಂತ್ಯದಲ್ಲಿ ಈ ಪರೀಕ್ಷಾರ್ಥ ಕಾರ್ಯಾಚರಣೆ ನಡೆದಿದೆ ಅಂತಕ್ಕಂಥದ್ದು. ಇದರ ಉದ್ದೇಶ ಏನಾಗಿತ್ತು? ಭಾರತೀಯ ಸೇನಾಪಡೆಗಳಲ್ಲಿ ಸೇವೆಯಲ್ಲಿರುವ ಚೇತಕ್ ಮತ್ತು ಚೀತಾ ಹೆಲಿಕ್ಯಾಪ್ಟರ್ಗಳ ಜಾಗವನ್ನು ಈ LUH ತುಂಬಲಿದೆ. ಅಂದರೆ ಚೇತಕ್ ಮತ್ತು ಚೀತಾ ಹೆಲಿಕ್ಯಾಪ್ಟರ್ಗಳು ಏನಿದ್ದಾವೆ ಅವುಗಳ ಬದಲಾಗಿ ಈಗ ಅಡ್ವಾನ್ಸ್ಡ್ ಮತ್ತು LUH ಆಗಿರತಕ್ಕಂಥ ಈ ಒಂದು LUH ಹೆಲಿಕ್ಯಾಪ್ಟರ್ನ ಬಳಸೋಕೆ ಹೋಗ್ತಾರೆ. ಇದರಲ್ಲಿ ಕೆಲವೊಂದು ಡೀಟೇಲ್ಸ್ ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಇದು ನೋಡಿ, 3 ಟನ್ ಒಂದು KG ಇರತಕ್ಕಂಥ ವರ್ಗದ ಒಂದು ಹೆಲಿಕ್ಯಾಪ್ಟರ್ ಆಗಿದೆ. ಇನ್ನೊಂದು 235 ಕಿಲೋಮೀಟರ್ ಪ್ರತಿ ಗಂಟೆಗೆ ಇದರ ಸ್ಪೀಡ್ ಇದೆ, ಮತ್ತು ಒಂದು ಸಲ ಅದರ ಫುಯಲ್ ತುಂಬಿದರೆ 500 ಕಿಲೋಮೀಟ್ರ್ ಹೋಗಿ ಬರ್ಬೋದು ಅದರಲ್ಲಿ. ಅಂದರೆ ಅದನ್ನು ಫುಲ್ ಟ್ಯಾಂಕ್ ಮಾಡಿಕೊಂಡು 500 ಕಿಲೋಮೀಟರ್ಸ್ ರೌಂಡ್ ಹಾಕಿ ಬರ್ಬೋದು. ಓಕೆ, ಇದು 6500 ಮೀಟರ್ ಎತ್ತರದವರೆಗೆ ಹಾರಾಟ ನಡೆಸುವ ಸಾಮರ್ಥ್ಯವನ್ನು ಹೊಂದಿದೆ LUH. ಓಕೆ, ಬೇರೆ ಬೇರೆ ಡೀಟೇಲ್ಸ್ ಇದೆ, ನೀವೆಲ್ಲ ನೋಡ್ಬೋದು ಇಲ್ಲಿ. ಓಕೆ, 4ನೇ ಕ್ವಶನ್ಗೆ ಹೋಗೋಣ. ಇಸ್ರೋದ ಚಂದ್ರಯಾನ 2 ಯೋಜನೆಯಲ್ಲಿನ ಲ್ಯಾಂಡರ್ನ ಹೆಸರೇನು? ನೋಡಿ, ಆಗಸ್ಟ್ ಸೆಪ್ಟೆಂಬರಲ್ಲಿ ಇಸ್ರೋ ಬಗ್ಗೆ ಭಾಳಷ್ಟು ಒಂದು ಇನ್ಸಿಡೆಂಟ್ಸು, ಪ್ರಚಲಿತ ಘಟನೆಗಳು ನಡೆದಿದ್ವು, ಯಾಕಂದರೆ ಚಂದ್ರಯಾನ 2 ಲಾಂಚ್ ಆಗಿತ್ತು. ಸೊ ಆದ್ದರಿಂದ ಅದು ಭಾಳ ಇಂಪಾರ್ಟೆಂಟ್ ಒಂದು ಈವೆಂಟ್ ಆಗುತ್ತೆ ಮುಂದೆ ಬರ್ತಕ್ಕಂಥ ಎಕ್ಸಾಮ್ಗಳಲ್ಲಿ. ಸೊ ಹಾಗಾದರೆ ಈ ಲ್ಯಾಂಡರು, ರೋವರು ಅಂತೆಲ್ಲ ನಾವು ಕೇಳಿದ್ದೀವಿ, ಹಾಗಾದರೆ ಲ್ಯಾಂಡರ್ನ ಹೆಸರೇನು? ಪ್ರಜ್ಞಾನ್, ಅರ್ಜುನ, ವಿಕ್ರಮ್, ದ್ರೋಣ ಅಂದರೆ ಸರಿಯಾದ ಉತ್ತರ ವಿಕ್ರಮ್ ಅಂತಕ್ಕಂಥದ್ದು ಚಂದ್ರಯಾನ 2 ಯೋಜನೆಯಲ್ಲಿನ ಲ್ಯಾಂಡರ್ನ ಹೆಸರಾಗಿತ್ತು. ನೋಡಿ, ಚಂದ್ರಯಾನ 2 ವಿಕ್ರಮ್ ಲ್ಯಾಂಡರ್ ನೆಲಸ್ಪರ್ಶದ ಐತಿಹಾಸಿಕ ಕ್ಷಣಗಳು ಜಗತ್ತೇ ವೀಕ್ಷಿಸಿದ ವಿದ್ಯಮಾನ. ಇಲ್ಲಿ ನೋಡಿ, ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ ಇಸ್ರೋ ಚಂದ್ರನ ಅಂಗಳದಲ್ಲಿ ವಿಕ್ರಮ್ ಲ್ಯಾಂಡರ್ ಮತ್ತು ಪ್ರಜ್ಞಾನ್ ರೋವರನ್ನು ಸುರಕ್ಷಿತವಾಗಿ ಇಳಿಸಲು ಶನಿವಾರ ಮುಂಜಾನೆ ಸಮಯವನ್ನು ನಿಗದಿ ಮಾಡಿತ್ತು. ಸೊ ಆದರೆ ಅದು ಆಮೇಲೆ ಫೇಲ್ ಆಯಿತು ಅನ್ನೋದು ನಮಗೆಲ್ಲ ಗೊತ್ತಿದೆ, ಪಾರ್ಷಲ್ ಸಕ್ಸಸ್ ಆಯಿತು ಅಂತ. ಓಕೆ, ಬಟ್ ಇದು ಈವೆಂಟ್ ನಡೆದಿತ್ತು ಆ ಒಂದು ಸೆಪ್ಟೆಂಬರಲ್ಲಿ. ಇಲ್ಲಿ ನೋಡಿ, ಅಮೆರಿಕಾ, ರಷ್ಯಾ ಮತ್ತು ಚೀನಾ ಮಾತ್ರ ಈ ಒಂದು ಕೆಲಸವನ್ನು ಮಾಡಿರ್ತಕ್ಕಂಥದ್ದು. ಓಕೆ, ಅದು ಬಿಟ್ಟರೆ ಭಾರತವೇ ಒಂದು 4ನೇ ರಾಷ್ಟ್ರ ಇಂಥ ಒಂದು ಚಂದ್ರಯಾನವನ್ನು ಕೈಗೊಂಡಿರ್ತಕ್ಕಂಥ ದೇಶ. ಓಕೆ, ಇಲ್ಲಿ ಇನ್ನೇನು ಡೀಟೇಲ್ಸ್ ಆಗ್ಬೋದು, ಇಂಪಾರ್ಟೆಂಟ್ ಆಗ್ಬೋದು ಅಂದರೆ ನೋಡಿ, ಇಲ್ಲಿ ಇದ್ರ ವೆಯ್ಟ್ ಎಷ್ಟಂತ ಕೇಳ್ಬೋದು. ವಿಕ್ರಮ್ ಲ್ಯಾಂಡರ್ದು ಪ್ಲಸ್ ಪ್ರಜ್ಞಾನ್ ರೋವರ್ದು ಆರ್ಬಿಟರ್ದು ಎಷ್ಟೆಷ್ಟು ವೆಯ್ಟ್ಸ್ ಅಂತ ಇಲ್ಲಿದ್ದಾವೆ, ನೀವು ನೋಟ್ ಮಾಡ್ಕೋಬೋದು. ಓಕೆ, ಆಮೇಲೆ ಜೊತೆಗೆ ಇಲ್ಲಿ ವೆರಿ ಇಂಪಾರ್ಟೆಂಟ್ ಅಂದರೆ,
ಯಾವ ಒಂದು ರಾಕೆಟ್ನ ಬಳಸಿದ್ರು ಈ ಒಂದು ಚಂದ್ರಯಾನ ಟೂ ಅಲ್ಲಿ ಅಂತ ಭಾಳ ಇಂಪಾರ್ಟೆಂಟ್ ಆಗಿಬಿಡುತ್ತೆ. ಜಿ ಎಸ್ ಎಲ್ ವಿ ಮಾರ್ಕ್ ತ್ರೀ M1 ಅಂತಕ್ಕಂಥ ರಾಕೆಟನ್ನು ಬಳಸಿದ್ದಾರೆ. ಉಡಾವಣೆ ಉಪಗ್ರಹ ಉಡಾವಣೆ ಒಂದು ವೆಹಿಕಲನ್ನು ಬಳಸಿದ್ದಾರೆ ಜಿ ಎಸ್ ಎಲ್ ವಿ ಮಾರ್ಕ್ ತ್ರೀ M1 ಅಂತ. ಯಾವಾಗ ಲಾಂಚ್ ಮಾಡಿದ್ರು ಇದು? 22 ಜುಲೈ 2019. ಆಮೇಲೆ ಎಲ್ಲಿಂದ ಲಾಂಚ್ ಮಾಡಿದ್ರು ಅಂತ ಕೇಳ್ಬೋದು. ಸತೀಶ್ ಧವನ್ ಸ್ಪೇಸ್ ಸೆಂಟರ್ ಅಲ್ಲಿಂದ, ಅಂದರೆ ಇದು ಶ್ರೀಹರಿಕೋಟದಲ್ಲಿದ್ದ ಆಂಧ್ರ ಪ್ರದೇಶದ್ದು. ಸೊ ಅದು ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲಿದೆ ನೋಡಿ ವಿಕ್ರಮ್ ಲ್ಯಾಂಡರ್ ಇದೆ, ಇದರೊಳಗಡೆ ಪ್ರಜ್ಞಾನ್ ರೋವರ್ ಇರುತ್ತೆ. ಓಕೆ, ಇತ್ತೀಚೆಗೆ ನಿಧನರಾದ ರಾಬರ್ಟ್ ಮುಗಾಬೆ ಯಾವ ದೇಶದ ಅಧ್ಯಕ್ಷರಾಗಿದ್ದರು? ಕ್ವಶನ್ ನಂಬರ್ 5 ಅಲ್ಲಿ. ಓಕೆ, ರಾಬರ್ಟ್ ಮುಗಾಬೆ ಅಂತಕ್ಕಂಥವ್ರು ಯಾವ ದೇಶದ ಅಧ್ಯಕ್ಷರಾಗಿದ್ದರು? ವೆರಿ ಇಂಪಾರ್ಟೆಂಟ್ ಆಗುತ್ತೆ ನೋಡಿ. ಜಿಂಬಾಬೆ, ಕೆನಡಾ, ಕೀನ್ಯಾ, ಫಿನ್ಲ್ಯಾಂಡ್ ಅಂದರೆ ಸರಿಯಾದ ಉತ್ತರ ಜಿಂಬಾಬೆಯ ಅಧ್ಯಕ್ಷರಾಗಿದ್ದರು ರಾಬರ್ಟ್ ಮುಗಾಬೆಯವರು. ಇತ್ತೀಚೆಗೆ ನಿಧನರಾಗಿದ್ದಾರೆ. ಸೊ ಇವರೇ ರಾಬರ್ಟ್ ಮುಗಾಬೆಯವರು. ಜಿಂಬಾಬೆ ಮಾಜಿ ಅಧ್ಯಕ್ಷ, ಮುಗಾಬೆ ಇನ್ನಿಲ್ಲ. ಇಲ್ಲೋಡಿ, ಬ್ರಿಟಿಷರ ಆಳ್ವಿಕೆಯಿಂದ ಜಿಂಬಾಬೆಯನ್ನು ವಿಮೋಚನೆಗೊಳಿಸಲು ಮುಗಾಬೆ ನಡೆಸಿದ ಹೋರಾಟ ದೇಶದ ಪ್ರಗತಿಗೆ ಅವರ ಕೊಡುಗೆಯನ್ನು ಜನರು ಮರೆಯುವುದಿಲ್ಲ ಅಂತ ಹೇಳಿದರೆ ಈಗಿನ ಅಧ್ಯಕ್ಷರಾಗಿರ್ತಕ್ಕಂಥ ಎಮರ್ಸನ್ ನಗಾಂಗ್ವಾ ಅವರು. ಓಕೆ, ಈಗ ಇಲ್ಲಿ ಇವ್ರ ಬಗ್ಗೆ ಏನು ಇಂಪಾರ್ಟೆಂಟ್ ಆಗುತ್ತೆ ಅಂದರೆ, ಇವರು ಸ್ವತಂತ್ರ ಹೋರಾಟಕ್ಕೆ ಭಾಳ ಹೋರಾಟವನ್ನು ಮಾಡ್ತಾರೆ, ಭಾಳ ಒಂದು ಕೊಡುಗೆಯನ್ನು ನೀಡ್ತಾರೆ. 1980 ಚುನಾವಣೆಯಲ್ಲಿ ಏನು ಭಾರಿ ಬಹುಮತದೊಂದಿಗೆ ಬರ್ತಾರೆ, ಯಾಕಂದರೆ ಅವರು ಸ್ವತಂತ್ರಕ್ಕಾಗಿ ಭಾರಿ ಹೋರಾಟವನ್ನು ಮಾಡಿದ್ರು. ನಂತರ 2017 ಅವರೇ ಒಂದು ಅಧ್ಯಕ್ಷರಾಗಿದ್ದರು ಆ ಒಂದು ಜಿಂಬಾಬೆ ದೇಶದಲ್ಲಿ. ಓಕೆ, ಆದರೆ ಅವರ ವಿರೋಧಿಗಳಿಗೆ ಅವರು ಭಾಳಷ್ಟು ತೊಂದರೆಯನ್ನು ಕೊಡ್ತಾರೆ. ನಂತರ ಅಲ್ಲಿ ನೋಡಿ, ವಿರೋಧಿಗಳನ್ನು ಮಟ್ಟ ಹಾಕಲು ಗುಕುರಾ ಉಂಡಿ ಎಂಬ ಆಂದೋಲನವನ್ನೇ ಆರಂಭಿಸಿದ್ದ ಅವರು ಅಂದಾಜು 20,000 ಅಧಿಕ ಜನರನ್ನು ಹತ್ಯೆ ಮಾಡಿಸಿದ್ರು. ಸೊ ನಂತರ ಅವರೇನಾಯಿತು, ಒಂದು ಬ್ಯಾಡ್ ಇಂಪ್ರೆಷನ್ ಕ್ರಿಯೇಟ್ ಆಯಿತು ಆ ಒಂದು ದೇಶದಲ್ಲಿ. ಓಕೆ, ಇಷ್ಟು ತಿಳ್ಕೊಳ್ಬೇಕಾಗುತ್ತೆ. ಸೊ ನೆಕ್ಸ್ಟು ಕ್ವಶನ್ ನಂಬರ್ 6, 2019 ಅಮೆರಿಕನ್ ಓಪನ್ ಗ್ರ್ಯಾಂಡ್ ಸ್ಲಾಮ್ ಅಂದರೆ ಯು ಎಸ್ ಓಪನ್ ಅಮೆರಿಕನ್ ಅಂದರೆ ಯುನೈಟೆಡ್ ಸ್ಟೇಟ್ಸ್ ಓಪನ್, ಅಮೆರಿಕನ್ ಗ್ರ್ಯಾಂಡ್ ಸ್ಲಾಮ್ನ ಮಹಿಳೆಯರ ವಿಭಾಗದಲ್ಲಿ ವಿಜೇತರಾದವರು ಯಾರು? ಇದು ಯಾಕೆ ಇಂಪಾರ್ಟೆಂಟ್ ಆಗುತ್ತೆ ಇದು ನೋಡಿ, ಕೊರೋನಾ ಇರೋದ್ರಿಂದ 2020 ಕೇವಲ ಒಂದೇ ಒಂದು ಗ್ರ್ಯಾಂಡ್ ಸ್ಲಾಮ್ ನಡೀತು, ನಂತರ ಇನ್ನೆರಡು ಗ್ರ್ಯಾಂಡ್ ಸ್ಲಾಮ್ ನಡಿಬೇಕಾಗಿತ್ತು, ನಡಲಿಲ್ಲ. ಸೊ ಹಾಗಾಗಿ 2019 ನಡೆದಿರ್ತಕ್ಕಂಥ ಟೆನಿಸ್ ಗ್ರ್ಯಾಂಡ್ ಸ್ಲಾಮ್ಸ್ ಸಹಿತ ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಸೊ ಯಾರು ಗೆದ್ದರು 2019 ಯು ಎಸ್ ಓಪನ್ ಮಹಿಳೆಯರ ವಿಭಾಗದಲ್ಲಿ ಅಂದರೆ, ಸಿಮೋನಾ ಹ್ಯಾಲಪ್, ಬಿಯಾಂಕಾ ಆಂಡ್ರಿಸ್ಕು, ಸೆರೆನಾ ವಿಲಿಯಮ್ಸ್, ವೀನಸ್ ವಿಲಿಯಮ್ಸ್. ಅಂದರೆ ಸರಿಯಾದ ಉತ್ತರ ಬಿಯಾಂಕಾ ಆಂಡ್ರಿಸ್ಕು ಅವರು 2019 ಅಮೆರಿಕನ್ ಓಪನ್ ಗ್ರ್ಯಾಂಡ್ ಸ್ಲಾಮ್ನ ಮಹಿಳೆಯರ ವಿಭಾಗದ ಪ್ರಶಸ್ತಿಯನ್ನು ಗೆದ್ದಿದ್ದಾರೆ. ಇಲ್ಲೋಡಿ, ಅಮೆರಿಕನ್ ಓಪನ್ ಟೆನಿಸ್ 19 ಪೋರಿ ಬಿಯಾಂಕಾಗೆ ಕಿರೀಟ. ಕೆನಡಾದ 19 ಬಿಯಾಂಕಾ ಆಂಡ್ರಸ್ಕು ಭಾನುವಾರ ಅಮೆರಿಕ ಓಪನ್ ಟೆನಿಸ್ ಕಿರೀಟ ಧರಿಸಿದರು. ಅನುಭವಿ ಟೆನಿಸ್ ಪಟು ಸೆರೆನಾ ವಿಲಿಯಮ್ಸ್ ಅವರನ್ನು ಫೈನಲ್ ಪಂದ್ಯದಲ್ಲಿ ಮಣಿಸಿದ ಬಿಯಾಂಕಾ ಈ ಸಾಧನೆ ಮಾಡಿದರು. ಯಾರನ್ನ ಸೋಲಿಸಿದ್ರು ಅಂದರೆ ಸೆರೆನಾ ವಿಲಿಯಮ್ಸ್. ಯಾಕೆ ಸೆರೆನಾ ವಿಲಿಯಮ್ಸ್ನ ಸೋಲಿಸಿದ್ರು ಅನ್ನೋದು ವೆರಿ ಇಂಪಾರ್ಟೆಂಟ್ ಆಗುತ್ತೆ ಅಂದರೆ, ಸೆರೆನಾ ವಿಲಿಯಮ್ಸ್ ಅವರು ಈಗ ಆಲ್ರೆಡಿ 23 ಗ್ರ್ಯಾಂಡ್ ಸ್ಲಾಮ್ ಗೆದ್ದಿದ್ದಾರೆ. ಈ 23 ಇದೊಂದು ಗೆದ್ದುಬಿಟ್ಟಿದ್ರೆ ಅವರು 24 ಆಗಿರೋದು. ಯಾಕೆ 24 ಆದರೆ ಇಂಪಾರ್ಟೆಂಟ್ ಆಗುತ್ತೆ ಅಂದರೆ, ಈಗ ವಿಮೆನಲ್ಲಿ ಹೈಯೆಸ್ಟ್ ಗ್ರ್ಯಾಂಡ್ ಸ್ಲಾಮ್ ಗೆದ್ದಿರ್ತಕ್ಕಂಥವರು ಮಾರ್ಗರೇಟ್ ಕೋರ್ಟ್ ಅವರು ಒಟ್ಟು 24 ಗ್ರ್ಯಾಂಡ್ ಸ್ಲಾಮ್ ಗೆದ್ದಿದ್ದಾರೆ. ಈಗ ಸೆರೆನಾ ವಿಲಿಯಮ್ಸ್ 23 ಇದ್ದಾರೆ. ಸೊ ಅದಕ್ಕೋಸ್ಕರ ಅವರು 24 ಗೆಲ್ತಾರೆ ಅಥವಾ 25 ಮಾಡ್ತಾರೆ ಅನ್ನೋದು ಈಗ ಎಲ್ಲರೂ ಕುತೂಹಲ ಆಗಿದೆ. ಓಕೆ, ಸೊ ಅಂದರೆ ಈಗ ಫೈನಲ್ ನೋಡೋದಾದರೆ ಬಿಯಾಂಕಾ ಅವರು ಗೆದ್ದರು, ಅವರು ಕೆನಡಾ ದೇಶದವರು. ಓಕೆ, ಅವರು ನೇರ ಸೆಟ್ಗಳಲ್ಲಿ ನೋಡಿ 6-3, 7-5 ನೇರ ಸೆಟ್ಗಳಲ್ಲಿ ಗೆದ್ದರು. ಏನು ಸರ್ ನೇರ ಸೆಟ್ಟು ಅಂದರೆ, ಈ ವಿಮೆನ್ ಗ್ರ್ಯಾಂಡ್ ಸ್ಲಾಮಲ್ಲಿ ಏನು ಮಾಡ್ತಾರೆ, ವಿಮೆನ್ ಟೆನ್ನಿಸಲ್ಲಿ 3 ಸೆಟ್ ಆಡ್ತಾರೆ, ಮೆನ್ಸಲ್ಲಿ 5 ಸೆಟ್ಸ್ ಆಡ್ತಾರೆ. ಈ 3 2 ಡೈರೆಕ್ಟಾಗಿ ಗೆದ್ದಿರೋದ್ರಿಂದ ಅವರೇ 2-0 ಗೆದ್ದರು ಅನ್ನಂಗೆ. ಓಕೆ, ಸಿಲ್ಲೋಡಿ ಹಾಗಾದರೆ ಸ್ವಲ್ಪ ಕ್ವಿಕ್ ರಿವಿಷನ್ ಮಾಡ್ಕೊಳ್ಳೋಣ. ಎಷ್ಟು ಗ್ರ್ಯಾಂಡ್ ಸ್ಲಾಮ್ಸ್ ಇರ್ತವೆ? 4 ಗ್ರ್ಯಾಂಡ್ ಸ್ಲಾಮ್ಸ್ ಇರ್ತವೆ. ಯಾವ್ಯಾವ ಅಂದರೆ, ಆಸ್ಟ್ರೇಲಿಯನ್ ಓಪನ್, ಫ್ರೆಂಚ್ ಓಪನ್, ವಿಂಬಲ್ಡನ್ ಮತ್ತು ಯು ಎಸ್ ಓಪನ್. ಇದೇ ಸೀರೀಸಲ್ಲೇ ನಡೆಯುತ್ತೆ ನೋಡಿ. AFWU ಆಫ್ ಯು ಅಂತ ನೆನ್ಪಿಡ್ಬೇಕು, ಆಫ್ ಯು. ಆಸ್ಟ್ರೇಲಿಯನ್, ಫ್ರೆಂಚ್, ವಿಂಬಲ್ಡನ್, ಯು ಎಸ್ ಓಪನ್ ಇದೇ ಸೀರೀಸಲ್ಲೇ ನಡೆಯುತ್ತೆ, ಇದೇ ಆರ್ಡ್ರಲ್ಲೇ ನಡೆಯುತ್ತೆ. ಜನವರಿಯಲ್ಲಿ ಆಸ್ಟ್ರೇಲಿಯನ್ ಓಪನ್ನು, ಮಾರ್ಚ್ ಏಪ್ರಿಲಲ್ಲಿ ಫ್ರೆಂಚ್ ಓಪನ್, ನೆಕ್ಸ್ಟ್ ವಿಂಬಲ್ಡನ್ ನಡೆಯುತ್ತೆ, ವರ್ಷದ ಕೊನೆಯಲ್ಲಿ ಯು ಎಸ್ ಓಪನ್ ನಡೆಯುತ್ತೆ. ಇನ್ನೊಂದು ವೆರಿ ಇಂಪಾರ್ಟೆಂಟ್ ಅಂದರೆ ನೋಡ್ರಿ, ವರ್ಷದ ಆರಂಭದಲ್ಲಿ ಮತ್ತು ವರ್ಷದ ಕೊನೆಯಲ್ಲಿ ನಡೆಯುವ ಆಸ್ಟ್ರೇಲಿಯನ್ ಓಪನ್ ಮತ್ತು ಯು ಎಸ್ ಓಪನ್ನು ಹಾರ್ಡ್ ಕೋರ್ಟ್ಗಳು, ಅಂದರೆ ಗಟ್ಟಿಯಾಗಿರ್ತಕ್ಕಂಥ ಒಂದು ಕೋರ್ಟ್ಗಳು, ಮಾನವ ನಿರ್ಮಿತ ಕೋರ್ಟ್ಗಳು.
ಮತ್ತು ಫ್ರೆಂಚ್ ಓಪನ್ನು ಕ್ಲೇ ಕೋರ್ಟ್ ಅಂದರೆ ಮಣ್ಣಿನಿಂದ ನಿರ್ಮಿತ ಮಾಡಿರ್ತಕ್ಕಂಥ ಒಂದು ಕೋರ್ಟ್ಗಳು. ವಿಂಬಲ್ಡನ್ನು ಗ್ರಾಸ್ ಕೋರ್ಟ್ ಅಂದರೆ ಹುಲ್ಲಿನಂಕಣದಲ್ಲಿರ್ತಕ್ಕಂಥ ಒಂದು ಕೋರ್ಟು. ಸೊ ಹುಲ್ಲಿನಂಕಣದ ಕೋರ್ಟ್ ಯಾವುದು? ಅಲ್ಲಿ ಯಾವ ಗ್ರ್ಯಾಂಡ್ ಸ್ಲಾಮ್ ನಡೆಯುತ್ತೆ ಅನ್ನೋದಾದರೆ ವಿಂಬಲ್ಡನ್ ನಡೆಯುತ್ತೆ. ಮಣ್ಣಿನ ಅಂಕಣದಲ್ಲಿ ನಡೆಯುವ ಗ್ರ್ಯಾಂಡ್ ಸ್ಲಾಮ್ ಯಾವುದಂದ್ರೆ ಫ್ರೆಂಚ್ ಓಪನ್ ನಡೆಯುತ್ತೆ. ಇವೆಲ್ಲ ಸ್ವಲ್ಪ ರಿವಿಷನ್ ಇರಬೇಕು. ಸೊ ನೆಕ್ಸ್ಟ್ ನೋಡಿ, ನಾನು ಆಲ್ರೆಡಿ ಹೇಳಿದ್ದೆ ಮಾರ್ಗರೇಟ್ ಕೋರ್ಟ್ ಅವರು ವಿಮೆನ್ಸ್ ಗ್ರ್ಯಾಂಡ್ ಸ್ಲಾಮ್ ಸಿಂಗಲ್ಸ್ ಟೈಟಲ್ಸಲ್ಲಿ 24ನೇ ಗೆದ್ದಿದ್ದಾರೆ. ಅವ್ರು ಬಿಟ್ಟರೆ ಈಗ ಸೆರೆನಾ ವಿಲಿಯಮ್ಸ್ ಅವರು 23 ಗೆದ್ದಿದ್ದಾರೆ, ಮತ್ತು ಇವರು ಇನ್ನೂ ಸ್ಟಿಲ್ ಆಡ್ತಾ ಇದ್ದಾರೆ. ಸೊ ಹಾಗಾಗಿ ಮೋಸ್ಟ್ಲಿ 24 ಗೆಲ್ಬೋದು ಅಥವಾ ಅದಕ್ಕಿಂತಲೂ ಜಾಸ್ತಿ ಗೆಲ್ಬೋದು. ಅದ ನಂತರ ಸ್ಟೆಫಿ ಗ್ರಾಫ್ ಅವರು 22 ಗೆದ್ದಿದ್ದರು, ಜರ್ಮನಿಯವರು, ನೆನ್ಪಿಡಬೇಕು. ಯಾಕೆ ಸ್ಟೆಫಿ ಗ್ರಾಫ್ ಅವ್ರದ್ದು ಇಂಪಾರ್ಟೆಂಟ್ ಆಗುತ್ತೆ ಅಂತ ನಂತರ ಹೇಳ್ತೀನಿ. ನೋಡಿ, ಒಟ್ಟಿನಲ್ಲಿ ಈ 10 ಜನ ವಿಮೆನ್ ಯಾರು ಹೈಯೆಸ್ಟ್ ಗೆದ್ದಿದ್ದಾರೆ ಇಲ್ಲಿ ಕೊಟ್ಟಿದ್ದೀನಿ, ಅದರಲ್ಲಿ ಈಗ ಪ್ರಸ್ತುತ ಆಡ್ತಾ ಇರತಕ್ಕಂಥ ಪ್ಲೇಯರ್ ಯಾರಂದರೆ ಸೆರೆನಾ ವಿಲಿಯಮ್ಸ್. ಮಿಕ್ಕಿರೋರೆಲ್ಲ ಆಲ್ರೆಡಿ ರಿಟೈರ್ಡ್ ಫ್ರಮ್ ದ ಟೆನ್ನಿಸ್. ಓಕೆ, ಯಾಕೆ ಸ್ಟೆಫಿ ಗ್ರಾಫ್ ಇಂಪಾರ್ಟೆಂಟ್ ಆಗುತ್ತೆ ಅನ್ನೋದಾದರೆ ಮುಂದೆ ಹೇಳ್ತೀನಿ. ಇಲ್ಲಿ ಕೆರಿಯರ್ ಗ್ರ್ಯಾಂಡ್ ಸ್ಲಾಮ್ ಅಂತ ಬರುತ್ತೆ. ಅಂದರೆ ನಾವು ಅಫು ಅಂತ ಹೇಳಿದ್ವಿ, ಎ ಎಫ್ ಡಬ್ಲ್ಯೂ ಮತ್ತು ಯು ಅಂದರೆ ಆಸ್ಟ್ರೇಲಿಯನ್ ಓಪನ್, ಫ್ರೆಂಚ್ ಓಪನ್, ವಿಂಬಲ್ಡನ್ ಮತ್ತು ಯು ಎಸ್ ಓಪನ್. ಈ ನಾಲ್ಕು ಪ್ರಶಸ್ತಿಗಳನ್ನು ಅವರ ಲೈಫ್ ಟೈಮಲ್ಲಿ ಗೆದ್ದಿದ್ದರೆ ಅವ್ರನ್ನ ಕೆರಿಯರ್ ಗ್ರ್ಯಾಂಡ್ ಸ್ಲಾಮ್ ವಿನ್ನರ್ ಅಂತ ಕರಿತೀವಿ. ಅಂದರೆ ವಿನ್ನಿಂಗ್ ಆಲ್ 4 ಮೇಜರ್ಸ್ ಅಟ್ ಎನಿ ಪಾಯಿಂಟ್ ಡ್ಯೂರಿಂಗ್ ದ ಕೋರ್ಸ್ ಆಫ್ ಎ ಕೆರಿಯರ್, ಯಾವುದೋ ಪಾಯಿಂಟ್ ಆಫ್ ಟೈಮಲ್ಲಿ ಅವರು ಆ ನಾಲ್ಕು ಪ್ರಶಸ್ತಿಗಳನ್ನು ಗೆದ್ದಿದ್ರೆ ಅವ್ರನ್ನ ಕೆರಿಯರ್ ಗ್ರ್ಯಾಂಡ್ ಸ್ಲಾಮ್ ವಿನ್ನರ್ ಅಂತ ಕರಿತೀವಿ. ಇನ್ನೊಂದಿದೆ ಗೋಲ್ಡನ್ ಗ್ರ್ಯಾಂಡ್ ಸ್ಲಾಮ್ ವಿನ್ನರ್ ಅಂತ, ವಿನ್ನಿಂಗ್ ದ ಗೋಲ್ಡ್ ಮೆಡಲ್ ಅಟ್ ದ ಸಮ್ಮರ್ ಒಲಿಂಪಿಕ್ಸ್ ಆ್ಯಂಡ್ ಆಲ್ಸೋ 4 ಮೇಜರ್ಸ್ ಇನ್ 1 ಕ್ಯಾಲೆಂಡರ್ ಇಯರ್. ಸಪೋಸ್ 2021 ಅಂತ ಅಂದ್ಕೊಳ್ಳೋಣ, ನೆಕ್ಸ್ಟ್ ಇಯರ್ 2021ನಲ್ಲಿ ಒಲಿಂಪಿಕ್ಸು ನಡೆಯುತ್ತೆ, ಟೋಕಿಯೋ ಒಲಿಂಪಿಕ್ಸ್. ಆ ಟೋಕಿಯೋ ಒಲಿಂಪಿಕ್ಸನ್ನು ಗೋಲ್ಡ್ ಮೆಡಲು ಗೆದ್ದುಕೊಂಡು ಮತ್ತು 2021ರಲ್ಲಿ ನಡೀತಕ್ಕಂಥ ಈ ನಾಲ್ಕು ಗ್ರ್ಯಾಂಡ್ ಸ್ಲಾಮ್ಗಳನ್ನು, ಆ ವರ್ಷದ ಎಲ್ಲ ನಾಲ್ಕು ಗ್ರ್ಯಾಂಡ್ ಸ್ಲಾಮ್ಗಳನ್ನು ಅವರೇ ಗೆಲ್ಲಬೇಕು. ಸೊ ಅಂಥವ್ರನ್ನ ನಾವು ಗೋಲ್ಡನ್ ಗ್ರ್ಯಾಂಡ್ ಸ್ಲಾಮ್ ವಿನ್ನರ್ ಅಂತ ಕರಿತೀವಿ. ಇದು ಕಷ್ಟಪಡ್ರಿ ಸರ್, ಅಷ್ಟೆಲ್ಲ ಗೆಲ್ಲಕ್ಕೆ ಹೆಂಗಾಗುತ್ತೆ ಅನಿಸುತ್ತಲ್ವ? ಸೊ ಅಂಥ ಒಂದು ಇನ್ಸಿಡೆಂಟ್ ಕೇವಲ ಒಂದೇ ಒಂದು ಸಲ ಆಗಿದೆ. ಯಾರಂದರೆ ಸ್ಟೆಫಿ ಗ್ರಾಫ್ ಅವರು. ಅಂದರೆ ಇವರು ಇಲ್ಲಿ ನೋಡಿ, ಮೂರನೇ ವುಮೆನ್ ಗ್ರ್ಯಾಂಡ್ ಸ್ಲಾಮ್ ವಿನ್ನರ್ಸಲ್ಲಿ ಮೂರನೇ ಸ್ಥಾನದಲ್ಲಿರ್ತಕ್ಕಂಥ ಸ್ಟೆಫಿ ಗ್ರಾಫ್ ಅವರು ಜರ್ಮನಿಯವರು, ಒಟ್ಟು 22 ಗೆದ್ದಿದ್ದಾರಲ್ವ. ಅದರಲ್ಲಿ 1988ರಲ್ಲಿ ನಡೆದಿರ್ತಕ್ಕಂಥ ದಕ್ಷಿಣ ಕೊರಿಯಾದ ಸಿಯೋಲ್ ಒಲಿಂಪಿಕ್ಸಲ್ಲಿ ಗೋಲ್ಡ್ ಮೆಡಲ್ ಗೆದ್ದರು, ಮತ್ತು ಅದೇ 1988ರಲ್ಲಿ ನಡೆದಿರ್ತಕ್ಕಂಥ ಆಸ್ಟ್ರೇಲಿಯನ್ ಓಪನ್, ಫ್ರೆಂಚ್ ಓಪನ್, ವಿಂಬಲ್ಡನ್ ಮತ್ತು ಯು ಎಸ್ ಓಪನ್ ನಾಲ್ಕು ಪ್ರಶಸ್ತಿಗಳನ್ನು ಗೆದ್ದರು. ಹೀಗೆ ಆ ವರ್ಷದ ಎಲ್ಲ ಗ್ರ್ಯಾಂಡ್ ಸ್ಲಾಮ್ಗಳನ್ನು ಮತ್ತು ಆ ವರ್ಷ ಏನಾದರೂ ಒಲಿಂಪಿಕ್ಸ್ ನಡೆದಿದ್ದರೆ ಅದರ ಒಂದು ಗೋಲ್ಡ್ ಮೆಡಲನ್ನು ಗೆದ್ದಿರ್ತಕ್ಕಂಥ ಇತಿಹಾಸ ಕೇವಲ ಸ್ಟೆಫಿ ಗ್ರಾಫ್ ಅವರ ಹೆಸರಲ್ಲಿದೆ. ಸೊ ಮತ್ತು ಅವ್ರನ್ನ ನಾವು ಗೋಲ್ಡನ್ ಗ್ರ್ಯಾಂಡ್ ಸ್ಲಾಮ್ ವಿನ್ನರ್ ಅಂತಲೂ ಕರಿತೀವಿ. ಓಕೆ, ವೆರಿ ವೆರಿ ಇಂಪಾರ್ಟೆಂಟ್ ಮತ್ತು ವೆರಿ ಇಂಟ್ರೆಸ್ಟಿಂಗ್ ಆಗಿರ್ತಕ್ಕಂಥ ಒಂದು ಇನ್ಫಾರ್ಮೇಷನ್. ಓಕೆ, ಸೊ ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ. ಕ್ವಶನ್ ನಂಬರ್ 7, ಕೈಗಾ ಅಣುವಿದ್ಯುತ್ ಸ್ಥಾವರದಲ್ಲಿ 5 ಮತ್ತು 6ನೇ ಘಟಕಗಳ ಸ್ಥಾಪನೆಗೆ ಕೇಂದ್ರ ಸರ್ಕಾರ ಅನುಮತಿಯನ್ನು ನೀಡಿದೆ. ಓಕೆ, ಇದು ಯಾವ ಜಿಲ್ಲೆಯಲ್ಲಿ ಬರುತ್ತಾಗಾದರೆ? ನಮಗೆ ಗೊತ್ತಿದೆ ಕೈಗಾ ಅಂತಕ್ಕಂಥದ್ದು ಕರ್ನಾಟಕದಲ್ಲಿ ಬರುತ್ತೆ, ಹಾಗಾದ್ರೆ ಯಾವ ಜಿಲ್ಲೆಯಲ್ಲಿ ಬರುತ್ತೆ? ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಉಡುಪಿ, ಶಿವಮೊಗ್ಗ. ಅಂದರೆ ಸರಿಯಾದ ಉತ್ತರ ಉತ್ತರ ಕನ್ನಡದ ಕೈಗಾದಲ್ಲಿದೆ ಅಣು ವಿದ್ಯುತ್ ಸ್ಥಾವರ, ಕೈಗಾ ನ್ಯೂಕ್ಲಿಯರ್ ಪವರ್ ಜನರೇಷನ್ ಪ್ಲ್ಯಾಂಟ್. ಇಲ್ಲಿ 5 ಮತ್ತು 6ನೇ ಘಟಕಗಳನ್ನು ಸ್ಥಾಪನೆ ಮಾಡೋದಕ್ಕೆ ಈಗ ಕೇಂದ್ರ ಸರ್ಕಾರ ಅನುಮತಿಯನ್ನು ನೀಡಿದೆ. ಇಲ್ಲೋಡಿ, ಕೈಗಾ 5-6ನೇ ಘಟಕಕ್ಕೆ ಅಸ್ತು, 21,000 ಕೋಟಿ ಯೋಜನಾ ವೆಚ್ಚ, ಪರಿಸರವಾದಿಗಳ ವಿರೋಧ. ಯಾಕೆ ಪರಿಸರವಾದಿಗಳು ವಿರೋಧ ಮಾಡಬೇಕು? ಇಲ್ಲೇನಾಗುತ್ತೆ ಅಂದರೆ ನೋಡಿ, ಅರಣ್ಯ ಮತ್ತು ಹವಾಮಾನ ಬದಲಾವಣೆಗೆ ಇದು ಕಾರಣ ಆಗುತ್ತೆ. ಏಕೆ? ಸೊ ಅಲ್ಲಿರ್ತಕ್ಕಂಥ ಅರಣ್ಯಕ್ಕೆ ನಾಶ ಆಗುತ್ತೆ ಮತ್ತು ಅಲ್ಲಿರ್ತಕ್ಕಂಥ ಹವಾಮಾನ ಬದಲಾವಣೆಗೆ ಒಂದು ಕಾರಣವಾಗುತ್ತೆ. ಸೊ ಅದಕ್ಕೋಸ್ಕರ ಅಲ್ಲಿ ಜನರದ್ದು ಆಬ್ವಿಯಸ್ಲಿ ಪರಿಸರವಾದಿಗಳದ್ದು ಜನರದ್ದು ವಿರೋಧ ಇದ್ದೇ ಇರುತ್ತೆ. ಓಕೆ, ಇಲ್ಲಿ ವನ್ಯಜೀವಿ ಮಂಡಳಿ ಹಸಿರು ನಿಶಾನೆ, ನ್ಯಾಷನಲ್ ಏನು ನ್ಯಾಷನಲ್ ವೈಲ್ಡ್ ಲೈಫ್ ಬೋರ್ಡ್ ಏನು ಮಾಡಿದ್ದಾರೆ, ಈಗ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರೆ 5 ಮತ್ತು 6ನೇ ಘಟಕಕ್ಕೆ. ಇಲ್ಲಿ ಒಂದಷ್ಟು ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಇನ್ಫಾರ್ಮೇಷನ್ ಹೇಳ್ತಾ ಹೋಗ್ತೀನಿ ನೋಡಿ. ಕೈಗಾ ಅಣುವಿದ್ಯುತ್ ಸ್ಥಾವರದ 5 ಮತ್ತು 6ನೇ ಘಟಕಗಳ ಸ್ಥಾಪನೆಗೆ ಭಾರತೀಯ ಅಣುಶಕ್ತಿ ನಿಗಮ NPCL ನ್ಯಾಷನಲ್ ಪವರ್ ಕಾರ್ಪೊರೇಷನ್ ಲಿಮಿಟೆಡ್ ಅವರು ಏನಿದ್ದಾರೆ, ಅವರಿಗೆ ರಾಷ್ಟ್ರೀಯ ವನ್ಯಜೀವಿ ಮಂಡಳಿ ನ್ಯಾಷನಲ್ ವೈಲ್ಡ್ ಲೈಫ್ ಬೋರ್ಡ್ ಅವರು ಅನುಮತಿಯನ್ನು ಕೊಟ್ಟಿದ್ದಾರೆ. ಬಟ್ ಇಲ್ಲಿ ಷರತ್ತುಬದ್ಧ ಅನುಮತಿ. ಏನು ಷರತ್ತು ಹಾಕಿದ್ದಾರೆ ನೋಡಿ, ಸಂತ್ರಸ್ತರ ಪುನರ್ವಸತಿಗೆ ಹಣ ನೀಡಲು ತಾಕೀತು. ಏನು, ಯಾವ ಸಂತ್ರಸ್ತರಿದ್ದಾರಲ್ಲಿ ಅಂದರೆ
ಕಾಳಿ ಹುಲಿ ಸಂರಕ್ಷಿತ ಪ್ರದೇಶ ಸ್ಥಾಪನೆಯಾದಾಗ ನಿರ್ಗತಿಕರಾದ ಅವರ ಪುನರ್ವಸತಿಗೆ ಹಣ ನೀಡಬೇಕು ಅಂದ್ರೇನು ಈಗ ಕಾಳಿ ಟೈಗರ್ ರಿಸರ್ವ್ ಇದೆ ಅಂತ ನಮಗೆ ಗೊತ್ತಿದೆ ಯಾವುದು ಅಣಶಿ ದಾಂಡೇಲಿ ಟೈಗರ್ ರಿಸರ್ವ್ ಅನ್ನು 2015 ರಲ್ಲಿ ಕಾಳಿ ಟೈಗರ್ ರಿಸರ್ವ್ ಅಂತ ಮಾಡಿದ್ರು ಸೋ ಅಲ್ಲಿ ಏನಾಯಿತು ಕಾಳಿ ಟೈಗರ್ ರಿಸರ್ವ್ ಮಾಡಿಬಿಟ್ರೆ ಟೈಗರ್ ರಿಸರ್ವ್ ಅಲ್ಲಿ ಎರಡು ಜೋನ್ಸ್ ಇರುತ್ತೆ ಒಂದು ಕೋರ್ ಜೋನ್ ಅಂತ ಇದು ಇನ್ನೊಂದು ಬಫರ್ ಜೋನ್ ಅಂತ ಇರುತ್ತೆ ಇಲ್ಲಿರ್ತಕ್ಕಂಥ ಜನರನ್ನು ಏನು ಮಾಡ್ತಾರೆ ಈ ಜೋನ್ಗಳಿಂದ ಹೊರಗಡೆ ಪುನರ್ವಸತಿ ಮಾಡ್ತಾರೆ ಆದರೆ ಅದು ಸರಿಯಾದ ರೀತಿಯಲ್ಲಿ ಆಗಿಲ್ಲ ಅವರಿಗೆ ಒಂದು ಪರಿಹಾರಗಳು ಸರಿಯಾಗಿ ಸಿಕ್ಕಿಲ್ಲ ಆಗ ವನ್ಯಜೀವಿ ಮಂಡಳಿ ಇದೇ ಒಂದು ಅವಕಾಶವನ್ನು ಬಳಸ್ಕೊಂಡು ಏನು ಮಾಡಿದರೆ ನಿಮಗೆ 5 ಮತ್ತು 6ನೇ ಘಟಕಕ್ಕೆ ನಾವು ಅನುಮತಿಯನ್ನು ಕೊಡ್ತೀವಿ ನೀವು ಅಲ್ಲಿರ್ತಕ್ಕಂಥ ಭೂಮಿಯನ್ನು ಬಳಸ್ಕೋಬೋದು ಆದರೆ ಅದರಿಂದ ಬರ್ತಕ್ಕಂಥ ದುಡ್ಡನ್ನು ನೀವೇನು ಮಾಡಬೇಕು ಅಲ್ಲಿನ ಪುನರ್ವಸತಿಗೆ ಬಳಸ್ಕೋಬೇಕು ಅಲ್ಲಿನ ಸಂತ್ರಸ್ತರಿಗೆ ಕೊಡಬೇಕು ಯಾವುದು ಕಾಳಿ ಸಂರಕ್ಷಿತ ಪ್ರದೇಶ ಸ್ಥಾಪನೆಯಾದಾಗ ಏನು ನಿರಾಶ್ರಿತರು ಸಂತ್ರಸ್ತರು ಇದ್ದರೆ ಅವರಿಗೆ ಒಂದು ಆಶ್ರಯವನ್ನು ಅವರಿಗೆ ಒಂದು ಆ ಒಂದು ಹಣವನ್ನು ಬಳಸ್ಕೋಬೇಕು ಅಂತ ಕೊಟ್ಟಿದ್ದಾರೆ ಓಕೆ ಇಲ್ಲಿ ಇನ್ನೊಂದು ಕಾಳಿ ಹುಲಿ ಸಂರಕ್ಷಿತ ಪ್ರದೇಶದ ಜನರ ಪುನರ್ವಸತಿ ಪ್ರಕ್ರಿಯೆಗೆ ಅನುದಾನದ ಕೊರತೆಯಾಗಿತ್ತು ಹಾಗಾಗಿ ಅದು 2 ವರ್ಷಗಳಿಂದ ನೆನೆಗುದಿಗೆ ಬಿದ್ದಿತ್ತು ಈಗ NPCL ನೀಡುವ ಹಣವನ್ನು ಅದಕ್ಕೆ ಬಳಸಬೇಕು ಎಂಬ ಷರತ್ತಿನೊಂದಿಗೆ ಪುನರ್ವಸತಿ ಕಾರ್ಯ ಪುನಃ ಆರಂಭವಾಗಬಹುದು ಮತ್ತು ಇಲ್ಲಿ ಇನ್ನೊಂದಷ್ಟು ಕಂಡೀಷನ್ ಹಾಕಿದರೆ ಅರಣ್ಯ ಪ್ರದೇಶದಿಂದ 2 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಕಾರ್ಮಿಕರ ವಾಸ್ತವ್ಯ ಇರಬಾರ್ದು ಅಂದರೆ ಈಗ ಈ ಒಂದು ಅರಣ್ಯ ಪ್ರದೇಶದಿಂದ ಈ ಕೈಗೆ ಹೊಸ ಘಟಕೆಯನ್ನು ಸ್ಥಾಪನೆ ಆಗ್ತವೆ ಅಲ್ಲಿ ಕಾರ್ಮಿಕರಿಗೆ ಅಲ್ಲೇ ವಾಸ್ತವ್ಯವನ್ನು ಕೊಡಬಾರ್ದು 2 ಕಿಲೋಮೀಟರ್ ದೂರದಲ್ಲಿರಬೇಕು ಯಾವುದರಿಂದ ಅರಣ್ಯದಿಂದ ಮತ್ತು ಅಲ್ಲಿರ್ತಕ್ಕಂಥ ಯಾವುದೇ ಉತ್ಪನ್ನಗಳನ್ನು ಆ ಒಂದು ಕಾರ್ಮಿಕರು ಬಳಸಬಾರ್ದು ಅನ್ನೋ ಒಂದು ಷರತ್ತನ್ನು ಕೂಡ ಹಾಕಿದ್ದಾರೆ ಓಕೆ ಸೊ ಇಲ್ಲಿ ನೋಡೋದಾದರೆ ಕೈಗಾದಲ್ಲಿ ಒಟ್ಟು 6 ಯೂನಿಟ್ಸ್ ಆಗ್ತವೆ ಇವೆರಡು ಆದರೆ ಈಗ ಸದ್ಯ 4 ಯೂನಿಟ್ಸ್ ರನ್ನಿಂಗಲ್ಲಿದ್ದಾವೆ ಮೊದಲನೇ ಯೂನಿಟು 220 ಮೆಗಾವ್ಯಾಟ್ದು ಒಟ್ಟು 4 ಯೂನಿಟ್ಗಳು 220 ಮೆಗಾವ್ಯಾಟಿದ್ದವು ಯಾವಾಗ ಯಾವಾಗ ಅವು ಸ್ಟಾರ್ಟ್ ಆದವು ಮತ್ತು ಯಾವಾಗ ಅವು ಆಪರೇಷನ್ ಸ್ಟಾರ್ಟ್ ಆಯಿತು ಅಂತ ಇಲ್ಲಿ ಕೊಟ್ಟಿದ್ದೀನಿ ಈಗ ಕೈಗ 5 ಮತ್ತು ಕೈಗ 6th ಯೂನಿಟ್ ಸ್ಟಾರ್ಟ್ ಆಗ್ತವೆ ಕೆಲಸ ನೋಡಿ 700 ಮೆಗಾವ್ಯಾಟ್ ಇರ್ತಕ್ಕಂಥ ಒಂದೊಂದು ಯೂನಿಟ್ ಅಂದರೆ ಟೋಟಲ್ 1400 ಮೆಗಾವ್ಯಾಟ್ ಈಗ ಜನ್ರೇಟ್ ಆಗುತ್ತೆ ಇಲ್ಲಿ ಒಂದು ತಿಳ್ಕೊಬೇಕು ಈ ನ್ಯೂಕ್ಲಿಯರ್ ಪವರ್ ಜನ್ರೇಷನ್ ಮಾಡಿದರೆ ಆ ಪ್ಲಾಂಟಿಂದ ಅದರ 50% ಎನರ್ಜಿನ ಆಯಾ ರಾಜ್ಯಗಳಿಗೆ ಕೊಡಬೇಕಾಗುತ್ತೆ ಅದು ಒಂದು ಕಂಡೀಷನ್ ಇದೆ ಓಕೆ ಸೊ ಇಲ್ಲಿ ನೋಡಿ 1989ರಲ್ಲೇ ಸ್ಟಾರ್ಟ್ ಆಗಿತ್ತು ಕೈಗ ಒಂದು ಅಣುವಿದ್ಯುತ್ ಸಾವಿರದ ಒಂದು ಕನ್ಸ್ಟ್ರಕ್ಷನ್ನು ಅದಾದಮೇಲೆ ಅದು ಆ್ಯಕ್ಚುಲಿ ಪವರ್ ಜನ್ರೇಷನ್ ಸ್ಟಾರ್ಟ್ ಮಾಡಿದ್ದು 2000 ಅಂದರೆ 8 ವರ್ಷಗಳ ಕಾಲ ಅದ್ರ ಕನ್ಸ್ಟ್ರಕ್ಷನ್ ನಡೆಯಿತು ಅನ್ನೋಂಗೆ ಓಕೆ ಇಲ್ಲಿ ಒಟ್ಟು 4 ಯೂನಿಟ್ಸ್ ಈಗ ಆಲ್ರೆಡಿ ಇದ್ದಾವೆ ಹೊಸ 2 ಯೂನಿಟ್ಗಳಿಗೆ ಈಗ ಅನುಮತಿಯನ್ನು ನೀಡಿದೆ ಸೊ ಹಾಗಾದರೆ ಕರ್ನಾಟಕದಲ್ಲಿ ಯಾವ ಯಾವ ಒಂದು ರೀತಿಯ ಪವರ್ ಜನ್ರೇಷನ್ ಸೆಂಟರ್ಸ್ ಇದ್ದಾವೆ ಅಲ್ಲಿ ಎಷ್ಟು ಪವರ್ ಜನ್ರೇಟ್ ಆಗುತ್ತೆ ಅನ್ನೋದು ವೆರಿ ಇಂಪಾರ್ಟೆಂಟ್ ಆಗುತ್ತೆ ಅದಕ್ಕೆ ಒಂದು ಗ್ಲಾನ್ಸ್ ಮಾಡ್ತಾ ಹೋಗೋಣ ರಾಯಚೂರು ಥರ್ಮಲ್ ಪವರ್ ಸ್ಟೇಷನ್ ಒಟ್ಟು 1720 ಮೆಗಾವ್ಯಾಟ್ ಬಳ್ಳಾರಿ ಥರ್ಮಲ್ ಪವರ್ ಸ್ಟೇಷನ್ 1700 ಮೆಗಾವ್ಯಾಟ್ ಎರ್ಮರಸ್ ಪವರ್ ಥರ್ಮಲ್ ಪವರ್ ಸ್ಟೇಷನ್ 1600 ಮೆಗಾವ್ಯಾಟ್ ಇವು ಬಿಟ್ಟರೆ ಇವು ಥರ್ಮಲ್ಲಿಂದ ಅಂದರೆ ಕಲ್ಲಿದ್ದಲಿಂದ ವಿದ್ಯುತ್ ಉತ್ಪಾದನೆ ಮಾಡ್ತಕ್ಕಂಥ ಘಟಕಗಳು ಮತ್ತು ನೀರಿನಿಂದ ಅಥವಾ ಜಲವಿದ್ಯುತ್ ಘಟಕಗಳು ಯಾವಂದರೆ ಶರಾವತಿ ISTO 1035 ನಾಗ್ಝರಿ 900 ಮತ್ತು ಬೇರೆ ಬೇರೆ ಜಲವಿದ್ಯುತ್ ಘಟಕಗಳು ಇಲ್ಲಿದ್ದಾವೆ ಓಕೆ ಸೊ ನೆಕ್ಸ್ಟ್ ಕ್ವಶನ್ ನಂಬರ್ 8 ಹೋಗೋಣ 2019ರ ಅಮೆರಿಕನ್ ಓಪನ್ ಗ್ರ್ಯಾಂಡ್ ಸ್ಲಾಮ್ ಪುರುಷರ ವಿಭಾಗದಲ್ಲಿ ವಿಜೇತರಾದವರು ಯಾರು ನಾವೀಗ ಆಲ್ರೆಡಿ ನೋಡಿದ್ವಿ ಮಹಿಳೆಯರ ವಿಭಾಗದಲ್ಲಿ ಅದೇ US Openನಲ್ಲಿ ಬಿಯಾಂಕಾ ಆಂಡ್ರಿಸ್ಕೋ ಅವರು ಗೆದ್ದಿದ್ದಾರೆ ಸೆರೆನಾ ವಿಲಿಯಮ್ಸನ್ನು ಸೋಲಿಸಿದ್ರು ಅವ್ರ ಪಾಪ 23 ಗೆದ್ದಿದ್ದಾರೆ ಇನ್ನೊಂದು ಗೆದ್ದಿದ್ದರೆ ವರ್ಲ್ಡ್ ರೆಕಾರ್ಡ್ಗೆ ಸಮ ಆಗ್ತಾ ಇತ್ತು ಬಟ್ ಸೋತರು ಅನ್ನೋದನ್ನು ನೋಡಿದ್ವಿ ಹಾಗಾದರೆ ಈ ಪುರುಷರ ವಿಭಾಗದಲ್ಲಿ ಯಾರು ಗೆದ್ದರು ನೊವಾಕಾ ಜೋಕೋವಿಚ್ ರೋಜರ್ ಫೆಡರರ್ ರಫೇಲ್ ನಡಾಲ್ ಆ್ಯಂಡಿ ಮುರ್ರೆ ಅಂದರೆ ಸರಿಯಾದ ಉತ್ತರ ರಫೇಲ್ ನಡಾಲ್ ಅವರು 2019ರ ಅಮೆರಿಕನ್ ಓಪನ್ ಗ್ರ್ಯಾಂಡ್ ಸ್ಲಾಮ್ನ ಪುರುಷರ ವಿಭಾಗದ ವಿಜೇತರಾಗಿದ್ದಾರೆ ಇಲ್ಲಿ ನೋಡಿ ನಡಾಲ್ ಮುಡಿಗೆ 4ನೇ ಕಿರೀಟ ಅಂದರೆ 4ನೇ ಬಾರಿ ಅವರು ಈ ಒಂದು US Openನ ಗೆಲ್ತಾ ಇದ್ದಾರೆ ಹಾಗಾದರೆ ಒಟ್ಟು ಎಷ್ಟು ಗೆದ್ದಿದ್ದಾರೆ 19 ಗ್ರ್ಯಾಂಡ್ ಸ್ಲಾಮ್ಗಳನ್ನ ಗೆದ್ದಿದ್ದಾರೆ ಓಕೆ ಹಾಗಾದರೆ ಪುರುಷರ ವಿಭಾಗದಲ್ಲಿ ಯಾರು ಎಷ್ಟು ಗೆದ್ದಿದ್ದಾರೆ ಯಾರು ಸೆಕೆಂಡ್ ಪ್ಲೇಸ್ ನೋಡೋಣ ನೋಡಿ ಹೈಯೆಸ್ಟ್ ಗೆದ್ದಿರ್ತಕ್ಕಂಥವ್ರು ರೋಜರ್ ಫೆಡರರ್ ಅವರು 20 ಗ್ರ್ಯಾಂಡ್ ಸ್ಲಾಮ್ಗಳನ್ನು ಗೆದ್ದಿದ್ದಾರೆ ರಫೇಲ್ ನಡಾಲ್ 19 ನೊವಾಕಾ ಜೋಕೋವಿಚ್ 17 ಗೆದ್ದಿದ್ದಾರೆ ಓಕೆ ಇದು ಲೇಟೆಸ್ಟ್ ಡೇಟಾ ಮತ್ತು ಆಸ್ಟ್ರೇಲಿಯನ್ ಓಪನ್ ಫ್ರೆಂಚ್ ಓಪನ್ ವಿಂಬಲ್ಡನ್ ಮತ್ತು US Openಅಂತ ಹೇಳಿದ್ವಿ
ನೋಡಿ ರೋಜರ್ ಫೆಡರರ್ ಅವರು ಇವು 6 ಗೆದ್ದಿದ್ದಾರೆ ಆಸ್ಟ್ರೇಲಿಯನ್ ಓಪನ್ ಫ್ರೆಂಚ್ ಓಪನ್ 1 ವಿಂಬಲ್ಡನ್ 8 ಯುಎಸ್ ಓಪನ್ 5 ಅಂದರೆ 4 ಗ್ರ್ಯಾಂಡ್ ಸ್ಲಾಮ್ಗಳನ್ನು ಗೆದ್ದಿದ್ದಾರೆ ಸೊ ಅದಕ್ಕೋಸ್ಕರ ಅವ್ರನ್ನ ನಾವು ಕೆರಿಯರ್ ಗ್ರ್ಯಾಂಡ್ ಸ್ಲಾಮ್ ವಿನ್ನರ್ ಅಂತ ಕರಿಬೋದು ಯಾಕಂದರೆ ವಿನ್ನಿಂಗ್ ಆಲ್ 4 ಮೇಜರ್ ಗ್ರ್ಯಾಂಡ್ ಸ್ಲಾಮ್ಸ್ ಅಲ್ವಾ ಅದೇ ಥರ ಯಾರು ಗೆದ್ದಿದ್ದಾರೆ ಈವನ್ ನಡಾಲ್ ಸಹಿತ ನೋಡಿ 4 ಗೆದ್ದಿದ್ದಾರೆ ನೊವಾಕ್ ಜೋಕೋವಿಚ್ 4 ಗೆದ್ದಿದ್ದಾರೆ ಇಲ್ಲಿ ಗೆದ್ದಿದ್ದಾರೆ ನೋಡಿ ಇಲ್ಲಿ ಆದರೆ ಪೀಟ್ ಸ್ಯಾಂಪ್ರಸ್ ಅಂತಕ್ಕಂಥವ್ರು ವೆರಿ ಫೇಮಸ್ ಟೆನಿಸ್ ಪ್ಲೇಯರ್ ಇದ್ದರು ಇವ ರಿಟೈರ್ ಆಗಿದ್ದಾರೆ ಅವರು 14 ಗ್ರ್ಯಾಂಡ್ ಸ್ಲಾಮ್ ಗೆದ್ದಿದ್ದರು ಸಹಿತ ಅವರು ಕೊನೆಗೆ ಫ್ರೆಂಚ್ ಓಪನ್ ಗೆಲ್ಲಕ್ಕೆ ಆಗಲಿಲ್ಲ ಸೊ ಅದಕ್ಕೆ ಅವರು ಕೆರಿಯರ್ ಗ್ರ್ಯಾಂಡ್ ಸ್ಲಾಮ್ ಗೆಲ್ಲಕ್ಕೆ ಆಗಲಿಲ್ಲ ಅದೊಂದು ಕೊರತೆ ಉಳಿದೇ ಬಿಡುತ್ತೆ ಅವರಿಗೆ ಓಕೆ ಇನ್ನೊಂದು ಇಲ್ಲಿ ವೆರಿ ಇಂಪಾರ್ಟೆಂಟ್ ಇದೆ ನೋಡಿ ರಫೇಲ್ ನಡಾಲ್ ಅವರು ಒಟ್ಟು 12 ಸಲ ಫ್ರೆಂಚ್ ಓಪನ್ ಗೆದ್ದಿದ್ದಾರೆ ಇದೇ ಥರ ಒಂದು ಗ್ರ್ಯಾಂಡ್ ಸ್ಲಾಮನ್ನು ಅತಿ ಹೆಚ್ಚು ಬಾರಿ ಗೆದ್ದಿರ್ತಕ್ಕಂಥವ್ರು ಅಂದರೆ ರಫೇಲ್ ನಡಾಲ್ ಅವರು 12 ಬಾರಿ ಗೆದ್ದಿದ್ದಾರೆ ಬೇರೆ ಯಾರು ಯಾವುದೇ ಒಂದು ಗ್ರ್ಯಾಂಡ್ ಸ್ಲಾಮನ್ನು ಅಷ್ಟು ಬಾರಿ ಗೆದ್ದಿಲ್ಲ ಓಕೆ ಅವರು ಫ್ರೆಂಚ್ ಓಪನ್ ಅದಕ್ಕೆ ಕ್ಲೇ ಕೋರ್ಟ್ ಕಿಂಗ್ ಅಂತ ಕರಿತೀವಿ ಅವರು ಓಕೆ ಅವರು ಸ್ಪೇನ್ ಅವರು ಸೊ ಸ್ಪೇನ್ ವೆರಿ ಫೇಮಸ್ ಫಾರ್ ಫ್ರೆಂಚ್ ಓಪನ್ ಆ್ಯಂಡ್ ಕ್ಲೇ ಕೋರ್ಟ್ಸ್ ಓಕೆ ಸೊ ನೆಕ್ಸ್ಟು ಕೆರಿಯರ್ ಗ್ರ್ಯಾಂಡ್ ಸ್ಲಾಮ್ ಆಯಿತು ಗೋಲ್ಡನ್ ಗ್ರ್ಯಾಂಡ್ ಸ್ಲಾಮ್ ನೋಡಿದ್ವಿ ಆಲ್ರೆಡಿ ಸ್ಟೆಫಿ ಗ್ರಾಫ್ ಅವರು ಮಾತ್ರ ಗೆದ್ದಿದ್ದಾರೆ ಓಕೆ ಕ್ವಶನ್ ನಂಬರ್ 9 ಇತ್ತೀಚೆಗೆ ನಿವೃತ್ತರಾದ ಜಗತ್ತಿನ ಅತಿದೊಡ್ಡ ಇ ಕಾಮರ್ಸ್ ಕಂಪನಿ ಅಲಿಬಾಬಾದ ಸಂಸ್ಥಾಪಕರು ಯಾರು ಮಾರ್ಕ್ ಜೂಕರ್ಬರ್ಗ್ ಬಿಲ್ ಗೇಟ್ಸ್ ಜಾಕ್ಮಾ ಸಚಿನ್ ಬನ್ಸಾಲ್ ಅಂದರೆ ಸರಿಯಾದ ಉತ್ತರ ಜಾಕ್ಮಾ ಅವರು ಜಗತ್ತಿನ ಅತಿದೊಡ್ಡ ಇ ಕಾಮರ್ಸ್ ಕಂಪನಿ ಆಗಿರ್ತಕ್ಕಂಥ ಅಲಿಬಾಬಾದ ಸಂಸ್ಥಾಪಕರಾಗಿದ್ದರು ಸೊ ನೀವೆಲ್ಲ ಇಂಟರ್ನೆಟ್ಟಲ್ಲಿ ಯೂಟ್ಯೂಬ್ಸಲ್ಲಿ ಅವ್ರ ವೀಡಿಯೋಸನ್ನು ನೋಡಿರ್ತೀರಿ ಭಾಳ ಏನು ಬಡತನದಿಂದ ಅತಿ ಹೆಚ್ಚು ಶ್ರೀಮಂತರಾಗಿರ್ತಕ್ಕಂಥ ಭಾಳ ಎಫರ್ಟ್ ಆಗ್ತಕ್ಕಂಥ ಒಬ್ಬ ವ್ಯಕ್ತಿ ಜಾಕ್ಮಾರ್ ಅವರು ಅವರೀಗ ನಿವೃತ್ತರಾಗಿದ್ದಾರೆ ಇಲ್ಲ ನೋಡಿ ಇವರೇ ಜಾಕ್ಮಾ ಅವರು ಅಲಿಬಾಬಾ ಜಾಕ್ಮಾ ನಿವೃತ್ತಿ 55ನೇ ವಯಸ್ಸಿನಲ್ಲಿ ಪದತ್ಯಾಗ ಮಾಡಿದ ಚೀನಾದ ಕಾರ್ಪೊರೇಟ್ ದಿಗ್ಗಜ ಓಕೆ ಇವರು ಹೇಳಿದ್ರು ಮೊದಲೇ ನಾನು 55ನೇ ವರ್ಷಕ್ಕೆ ರಿಟೈರ್ ಆಗ್ತೀನಿ ಅಂತ ಅದೇ ಥರ ಇವತ್ತು ರಿಟೈರ್ ಆಗಿದ್ದಾರೆ ಓಕೆ ಇದೇ ಥರ ಒಂದು ಬೇರೆ ಬೇರೆ ಕಂಪ್ನೀಸ್ ಯಾವಿದ್ದಾವೆ ಇ ಕಾಮರ್ಸಲ್ಲಿ ಅಂದರೆ ಅಮೆಜಾನ್ ಇದೆ ಫ್ಲಿಪ್ಕಾರ್ಟ್ ಇದೆ ನಿಮಗೆಲ್ಲ ಗೊತ್ತಿದೆ ಓಕೆ ಸೊ ನೆಕ್ಸ್ಟು 10ನೇ ಕ್ವಶನ್ನು ಸ್ವದೇಶಿ ನಿರ್ಮಿತ ಲಘು ಯುದ್ಧ ವಿಮಾನ ತೇಜಸ್ ವಿಚಾರದಲ್ಲಿ ಅರೆಸ್ಟ್ ಲ್ಯಾಂಡಿಂಗ್ ಅಂದರೆ ನಿರ್ಬಂಧಿತ ಇಳಿಕೆ ಎಂದರೇನು ನಮ್ಮ ದೇಶದಲ್ಲಿಯೇ ನಿರ್ಮಿತವಾಗಿರ್ತಕ್ಕಂಥ ತೇಜಸ್ನ ಅರೆಸ್ಟ್ ಲ್ಯಾಂಡಿಂಗ್ ಅಂದ್ರೇನು ಅಥವಾ ನಿರ್ಬಂಧಿತ ಇಳಿಕೆ ಅಂದ್ರೇನು ಅಂತ ಕೇಳಿಬಿಡ್ಬೋದು ಇಲ್ಲೋಡಿ ತೇಜಸ್ ಪರೀಕ್ಷೆ ಯಶಸ್ವಿ ವಿಮಾನ ವಾಹಕ ಹಡಗಿನಲ್ಲಿ ಇಳಿಯಲು ಇನ್ನೊಂದೇ ಹೆಜ್ಜೆ ಬಾಕಿ ಇಲ್ಲಿ ನಾನು ಸ್ವಲ್ಪ ನ್ಯೂಸ್ ಓದ್ತೀನಿ ನೋಡೋಣ ದೇಶದಲ್ಲಿ ಅಭಿವೃದ್ಧಿಪಡಿಸಲಾದ ಲಘು ಯುದ್ಧ ವಿಮಾನ ತೇಜಸ್ನ ನೌಕಾಪಡೆ ಆವೃತ್ತಿ ಸಿದ್ಧವಾಗಿದೆ ಅಂದರೆ ಇದನ್ನು ಇನಿಷಿಯಲಿ ವಾಯುಪಡೆಗೆ ತಯಾರಿಸಿಕೊಟ್ಟಿದ್ದರು ಅಲ್ಲಿ ಬಳಸ್ತಾ ಇದ್ದಾರೆ ಈಗ ನೌಕಾಪಡೆಗೂ ಕೂಡ ತಯಾರಿಸಿಕೊಡ್ತಾ ಇದ್ದಾರೆ ಸೊ ಅದರದು ಇಲ್ಲಿ ಒಂದು ನಿರ್ಬಂಧಿತ ಇಳಿಕೆ ಅಥವಾ ಅರೆಸ್ಟ್ ಲ್ಯಾಂಡಿಂಗ್ನ ಟೆಸ್ಟ್ ಮಾಡಿದರೆ ಅದು ಸಕ್ಸಸ್ ಆಗಿದೆ ಅಂತಕ್ಕಂಥದ್ದು ಏನಿದು ಇಲ್ಲೋಡಿ ನೌಕಾಪಡೆ ಆವೃತ್ತಿಯ ವಿಮಾನದ ತಳಭಾಗದಲ್ಲಿ ಕೊಂಡಿ ಒಂದನ್ನು ಅಳವಡಿಸಲಾಗಿರುತ್ತದೆ ಅಂದರೆ ಈ ಕೆಳಭಾಗದಲ್ಲಿ ಒಂದು ಕೊಂಡಿ ಇರುತ್ತೆ ಓಕೆ ವಿಮಾನವು ಇಳಿಯುವ ಜಾಗದಲ್ಲಿ ಅಡ್ಡವಾಗಿ ಒಂದು ಬಲಿಷ್ಠವಾದ ಹಗ್ಗವನ್ನು ಕಟ್ಟಲಾಗಿರುತ್ತದೆ ಇಲ್ಲಿ ಒಂದು ಬಲಿಷ್ಠವಾಗಿರ್ತಕ್ಕಂಥ ಹಗ್ಗವನ್ನು ಕಟ್ಟಲಾಗಿರುತ್ತೆ ಓಕೆ ನೆಕ್ಸ್ಟು ವೇಗವಾಗಿ ಬರುವ ವಿಮಾನವು ಹಡಗಿನ ಮೇಲೆ ಇಳಿದು ಮುಂದೆ ಸಾಗುತ್ತಿದ್ದಂತೆ ತಳಭಾಗದಲ್ಲಿರುವ ಕೊಂಡಿಯು ಹಗ್ಗಕ್ಕೆ ಸಿಲುಕಿ ವಿಮಾನದ ವೇಗವನ್ನು ತಡೆದು ಸ್ವಲ್ಪವೇ ದೂರದಲ್ಲಿ ನಿಲ್ಲುವಂತೆ ಮಾಡುತ್ತದೆ ಇದನ್ನು ಅರೆಸ್ಟ್ ಲ್ಯಾಂಡಿಂಗ್ ಎನ್ನುತ್ತಾರೆ ಓಕೆ ಯಾಕೆ ಅಂದರೆ ಇಲ್ಲಿ ನೋಡಿ ಸಪೋಸು ವಿಮಾನ ವಾಹಕ ಹಡಗು ಇದೆ ಏರ್ಕ್ರಾಫ್ಟ್ ಕ್ಯಾರಿಯರ್ ಅಂತ INS ವಿಕ್ರಮಾದಿತ್ಯ INS ವಿಕ್ರಾಂತ್ ಅಂತ ಓದಿರ್ತೀರ ಸಪೋಸ್ ಇದು INS ವಿಕ್ರಮಾದಿತ್ಯ ಅಂದ್ಕೊಳ್ಳೋಣ ಇದು ಒಂದು ನೌಕೆ ಈ ನೌಕೆಯಲ್ಲಿ ಈ ತೇಜಸ್ ಹಡಗನ್ನು ಲ್ಯಾಂಡ್ ಮಾಡಬೇಕು ಹಾಗಾದರೆ ಈ ನೋಡಿ ನಾವು ಭೂಮಿ ಮೇಲಾದರೆ ಲ್ಯಾಂಡಿಂಗ್ ಸ್ಪೇಸ್ ಭಾಳ ಜಾಸ್ತಿ ಇರುತ್ತೆ ಬಟ್ ಈ ಸಮುದ್ರದಲ್ಲಿ ಹಡಗಿನ ಮೇಲೇ ಲ್ಯಾಂಡ್ ಮಾಡಬೇಕು ಅವಾಗ ಏನು ಮಾಡ್ತಾರೆ ಇಲ್ಲಿ ಒಂದು ದೊಡ್ಡದಾಗಿರ್ತಕ್ಕಂಥ ಬಿಗಿಯಾಗಿರ್ತಕ್ಕಂಥ ಒಂದು ಹಗ್ಗನ ಕಟ್ತಾರೆ ಈಗ ತೇಜಸ್ ಯುದ್ಧ ವಿಮಾನ ಏನು ಮಾಡುತ್ತೆ ಈ ಥರ ಇದ್ರ ಮೇಲೆ ಬಂದಾಗ ನಾವು ಹೇಳಿದ್ವಿ ಇಲ್ಲಿ ಕೊಂಡಿ ಇರುತ್ತೆ ಈ ಕೊಂಡಿ ಇದಕ್ಕೆ ಸಿಕ್ಕಾಕ್ಕಳುತ್ತೆ ಕೊಂಡಿ ಸಿಕ್ಕಾಕ್ಕೊಂಡಾಗ ಅದ್ರ ಸ್ಪೀಡು ಆಟೋಮೆಟಿಕಲಿ ಕಂಟ್ರೋಲ್ ಆಗಿಬಿಡುತ್ತೆ ಆವಾಗ ಆ ತೇಜಸ್ ಯುದ್ಧ ವಿಮಾನ ಮುಂದೆ ಹಾಗೆ ಹೋಗಿ ಈ ವಿಮಾನ ವಾಹಕ ನೌಕೆಯಲ್ಲೇ
ಲ್ಯಾಂಡ್ ಆಗುತ್ತೆ, ಇಲ್ಲೇ ಸ್ಟಾಪ್ ಆಗುತ್ತೆ, ಇಲ್ಲದೆ ಹೋದರೆ ಅದು ಮುಂದೆ ಹೋಗಿ ನೀರಿನಲ್ಲಿ ಬೀಳೋ ಚಾನ್ಸಸ್ ಇರುತ್ತೆ. ಇದನ್ನೇ ನಾವು ಅರೆಸ್ಟ್ ಲ್ಯಾಂಡಿಂಗ್ ಅಥವಾ ನಿರ್ಬಂಧಿತ ಇಳಿಕೆ ಅಂತ ಕರಿತೀವಿ. ಅದರದ್ದು ಒಂದು ಟೆಸ್ಟ್ ಮಾಡ್ತಾ ಇದ್ದಾರೆ. ಹಾಗಾದರೆ ಇಂತಹ ಏರ್ಕ್ರಾಫ್ಟ್ ಕ್ಯಾರಿಯರ್ಸ್ ಎಷ್ಟಿದ್ದಾವೆ ಭಾರತದಲ್ಲಿ ಅಂದರೆ, ಈಗ ಸದ್ಯ ರನ್ನಿಂಗಲ್ಲಿ ಒಂದೇ ಇದೆ, INS ವಿಕ್ರಮಾದಿತ್ಯ ಅಂತ. ಅದು ಬಿಟ್ಟರೆ INS ವಿಕ್ರಾಂತ್ ಅಂತ ಈಗ ಆಲ್ರೆಡಿ ಕೊಚ್ಚಿನ್ ಶಿಪ್ ಯಾರ್ಡಲ್ಲಿ ಇನ್ನೇನು ಬಿಲ್ಟ್ ಆಗ್ತಾ ಇದೆ, ಇನ್ನೊಂದು ವರ್ಷದಲ್ಲಿ ಭಾರತದ ನೌಕಾಪಡೆಗೆ ಕೊಡ್ತಾರೆ. ಓಕೆ, ಹೀಗೆ ದೇಶದ ಏಕೈಕ ವಿದ್ಯುನ್ಮಾನ ವಾಹಕ ಹಡಗು ಯಾವುದಂದ್ರೆ INS ವಿಕ್ರಮಾದಿತ್ಯ ಇದು. ಓಕೆ, ಇದು ಇದರಲ್ಲಿ ತೇಜಸ್ನ ಲ್ಯಾಂಡ್ ಮಾಡೋದಕ್ಕೆ ಈಗ ಟೆಸ್ಟ್ ಮಾಡ್ತಾ ಇದ್ದಾರೆ. ಈ ಥರದ ಒಂದು ಫೆಸಿಲಿಟಿ ಯಾವ ಯಾವ ದೇಶದಲ್ಲಿದೆ ಅಂದರೆ, ಅಮೇರಿಕಾ, ರಷ್ಯಾ, ಬ್ರಿಟನ್ ಮತ್ತು ಫ್ರಾನ್ಸಲ್ಲಿ ಮಾತ್ರ ಇದೆ. ಚೀನಾ ಸಹ ಇವುಗಳನ್ನ ಈಗ ಆಲ್ರೆಡಿ ಅಭಿವೃದ್ಧಿಪಡಿಸ್ತಾ ಇದೆ. ಅದರ ಸಾಲಿಗೆ ಭಾರತ ಕೂಡ ಈಗ ಸೇರುತ್ತೆ. ಸೊ ಐ ಹೋಪ್ ಇಟ್ ಈಸ್ ವೆರಿ ಯೂಸ್ಫುಲ್ ಇನ್ಫಾರ್ಮೇಷನ್. ಓಕೆ, ಏನಾದರೂ ಡೌಟ್ ಇದ್ದರೆ ಕಮೆಂಟ್ಸಲ್ಲಿ ಹಾಕಿ. ಅರ್ಥ ಆಯಿತು ಅಂದ್ಕೊಳ್ತೀನಿ, ನೋಡೋಣ. ಕ್ವಶನ್ ನಂಬರ್ 11, ಭಾರತದ ಅತಿದೊಡ್ಡ ನೇವಲ್ ಡಾಕ್, ನೌಕಾಸೇನೆಯ ಅಡುಗು ನಿಲ್ಲಿಸುವ ಸ್ಥಳ ಎಲ್ಲಿದೆ? ಅಂದರೆ ಮುಂಬೈ, ವಿಶಾಖಪಟ್ಟಣ, ಕೊಚ್ಚಿ, ಕಾರವಾರ. ಅಂದರೆ ಮುಂಬೈಯಲ್ಲಿ ಭಾರತದಲ್ಲಿಯೇ ಅತಿದೊಡ್ಡ ನೇವಲ್ ಡಾಕ್ ಅಡುಗು ನಿಲ್ಲಿಸುವ ಸ್ಥಳ ಇದೆ, ಅದು ಮುಂಬೈಯಲ್ಲಿದೆ ಅಂತಕ್ಕಂಥದ್ದು. ಓಕೆ, ಈಗ ಅದು ಓಪನ್ ಆಗಿದೆ ನೋಡಿ. ಭಾರಿ ಜಟ್ಟಿ ಇಂದು ನೌಕಾಪಡೆಗೆ ಸೇರ್ಪಡೆ. ಜಟ್ಟಿ ಅಂತ ಕರೀತಾರೆ ಅದನ್ನು. ಯಾವ ಥರ ಇರುತ್ತೆ ಇಲ್ಲೋಡಿ, ಕೊಟ್ಟಿದ್ದಾರೆ ಒಂದು ಇಮೇಜು. ಸೊ ಇದು ಜಟ್ಟಿ. ಓಕೆ, ಇಲ್ಲೇನು ಮಾಡ್ತಾರೆ, ಈ ನೀರೆಲ್ಲ ಇರುತ್ತೆ, ಇದು ನೌಕೆಗಳು ಬಂದು ಇಲ್ಲಿ ನಿಲ್ಬೋದು. ಓಕೆ, ಇಲ್ಲಿ ನಿಲ್ಬೋದು ಈ ಥರ. ಇಲ್ಲೋಡಿ ಯಾವ ಥರ ನಿಂತಿದೆ ಒಂದು ನೌಕೆ, ಒಂದು ಹಡಗು ಬಂದು ನಿಲ್ಬೋದು. ಓಕೆ, ಭಾರತೀಯ ನೌಕಾಪಡೆಯ ಅತ್ಯಾಧುನಿಕ ಸೌಲಭ್ಯಗಳನ್ನು ಹೊಂದಿರುವ ಬೃಹತ್ ಗಾತ್ರದ ನೌಕಾ ಜಟ್ಟಿ ಡ್ರೈ ಡಾಕ್ ಸಂಪೂರ್ಣವಾಗಿ ಸಿದ್ಧವಾಗಿದೆ. ಇದನ್ನು ರಕ್ಷಣಾ ಸಚಿವರಾಗಿರ್ತಕ್ಕಂಥ ರಾಜನಾಥ್ ಸಿಂಗ್ ಅವರು ಶನಿವಾರ ಉದ್ಘಾಟನೆಯನ್ನು ಮಾಡಿದ್ದಾರೆ. ಅಂದರೆ ಸೆಪ್ಟೆಂಬರಲ್ಲಿ ಉದ್ಘಾಟನೆಯನ್ನು ಮಾಡಿದ್ದಾರೆ. ಸಮುದ್ರದಿಂದ ಆವೃತವಾಗಿರುವ, ಅಂದರೆ ಮೂರೂ ಕಡೆಗಳಲ್ಲೂ ಸಮುದ್ರದಿಂದ ಆವೃತವಾಗಿರುವ ದೇಶದ ಏಕೈಕ ಜಟ್ಟಿ ಇದಾಗಿದೆ ಮುಂಬೈಯಲ್ಲಿರ್ತಕ್ಕಂಥದ್ದು. ಮೂರೂ ಕಡೆ ಸಮುದ್ರದಿಂದ ಆವೃತವಾಗಿರ್ತಕ್ಕಂಥದ್ದು. ಯುದ್ಧ ವಿಮಾನಗಳನ್ನು ಹೊತ್ತು ಸಾಗಿಸಬಲ್ಲ ರಷ್ಯಾ ನಿರ್ಮಿತ INS ವಿಕ್ರಮಾದಿತ್ಯ ಅಡುಗು ಹಾಗೂ ಸ್ವದೇಶಿ ನಿರ್ಮಾಣದ ಕೊಚ್ಚಿಯಲ್ಲಿ ನಿರ್ಮಾಣ ಹಂತದಲ್ಲಿರುವ ವಿಕ್ರಾಂತ್ ಅಡುಗನ್ನು ಏಕಕಾಲದಲ್ಲಿ ಇಲ್ಲಿ ನಿಲ್ಲಿಸಬಹುದಾಗಿದೆ. ನೋಡಿ ಎಷ್ಟು ದೊಡ್ಡದಾಗಿದೆ ಈ ಡಾಕ್ ಅಥವಾ ಈ ಜಟ್ಟಿ. ಅಂದರೆ ನಾವೀಗ ಆಲ್ರೆಡಿ ಮಾತಾಡಿದ್ವಿ ತೇಜಸ್ ಬಗ್ಗೆ ಮಾತಾಡಬೇಕಾದ್ರೆ, INS ವಿಕ್ರಮಾದಿತ್ಯ ಅದರಲ್ಲಿ ನಾವು ವಿಮಾನಗಳನ್ನ ಲ್ಯಾಂಡ್ ಮಾಡ್ಬೋದು, ಅಷ್ಟು ದೊಡ್ಡದಾಗಿರ್ತಕ್ಕಂಥ ಒಂದು ನೌಕೆ. ಜೊತೆಗೆ ಕೊಚ್ಚಿನ್ ಶಿಪ್ ಯಾರ್ಡಲ್ಲಿ ಆಲ್ರೆಡಿ ಡೆವಲಪ್ ಮಾಡ್ತಾ ಇರತಕ್ಕಂಥ INS ವಿಕ್ರಾಂತ್, ಇವೆರಡನ್ನು ಒಟ್ಟಿಗೆ ಎಟ್ಟೇ ಟೈಮಲ್ಲಿ ನಿಲ್ಲಿಸ್ಬೋದು, ಅಷ್ಟು ದೊಡ್ಡದಾಗಿರ್ತಕ್ಕಂಥ ನೌಕಾ ಜಟ್ಟಿಯಾಗಿದೆ ಇದು. ಫಸ್ಟ್ ಆಫ್ ಆಲ್ ಇಲ್ಲಿ ಯಾಕೆ ತಂದು ಈ ವಿಮಾನ ಈ ನೌಕೆಗಳನ್ನ ನಿಲ್ಲಿಸಬೇಕು ಅಂದರೆ, ಈಗೇನಾದರೂ ರಿಪೇರಿ ಅಥವಾ ಏನಾದರೂ ಕೆಲಸ ಇದ್ದಾಗ ಆ ವಿಮಾನಗಳನ್ನ ತಂದು ಇಲ್ಲಿ ನಿಲ್ಲಿಸಿ ನಂತರ ಏನು ಮಾಡ್ಬೋದು, ಈ ನೀರನ್ನು ಆಚೆ ಹಾಕ್ತಾರೆ, ನೀರನ್ನು ಆಚೆ ಹಾಕಿ ಆವಾಗ ಅದರದ್ದು ರಿಪೇರಿಯನ್ನು ಮಾಡ್ತಾರೆ. ಸೊ ಇದ್ರ ಬಗ್ಗೆ ಇನ್ನಷ್ಟು ತಿಳ್ಕೊಳ್ಳೋಣ ನೋಡಿ. ಮುಂಬೈಯ ಬಾಂದ್ರಾ ವಾರ್ಲಿ ಸೀಲಿಂಕ್ ಏನಿದೆಯೋ ಒಂದು ಸೇತುವೆ, ಆ ಸೇತುವೆಗೆ ಬಳಸಿದ ಸಿಮೆಂಟ್ಗಿಂತ 3 ಪಟ್ಟು ಹೆಚ್ಚು ಸಿಮೆಂಟನ್ನು ಇದಕ್ಕೆ ಬಳಸಲಾಗಿದೆ ಇದ್ರ ಕನ್ಸ್ಟ್ರಕ್ಷನ್ಗೆ. ಆಮೇಲೆ ಈ ಯೋಜನೆಗೆ ಬಳಕೆಯಾದಷ್ಟು ಉಕ್ಕಿನಿಂದ 2 ಐಫೆಲ್ ಟವರ್ಗಳನ್ನು ಬಳಸ್ಬೋದಾಗಿತ್ತು, ನಿರ್ಮಿಸ್ಬೋದಾಗಿತ್ತು, ಅಷ್ಟೊಂದು ಉಕ್ಕನ್ನು ಬಳಸಿದ್ದಾರೆ. ಅಂದರೆ ಅಷ್ಟು ದೊಡ್ಡದಾಗಿರ್ತಕ್ಕಂಥದ್ದು ಅಂತ ಇದರಲ್ಲಿ ಗೊತ್ತಾಗುತ್ತೆ. ಜೊತೆಗೆ ಇನ್ನೊಂದು ನೋಡಿ, ಒಲಿಂಪಿಕ್ ಗಾತ್ರದ 20 ಈಜುಕೊಳಗಳಲ್ಲಿ ಇಡಿಸಬಹುದಾದ ನೀರನ್ನು ಈ ಒಂದು ಜಟ್ಟಿಯಲ್ಲಿ ಸಂಗ್ರಹಿಸ್ಬೋದು. ಅಂದರೆ ಒಲಿಂಪಿಕ್ ನೀವು ನೋಡಿರ್ತಾರೆ ಅಲ್ಲಿ ಈಜುಕೊಳಗಳು ಎಷ್ಟಿರ್ತವೆ, ಅಂಥ 20 ಈಜುಕೊಳಗಳಲ್ಲಿ ಎಷ್ಟು ನೀರನ್ನು ಸಂಗ್ರಹಿಸ್ಬೋದು ಅಷ್ಟು ನೀರನ್ನು ಇದರಲ್ಲಿ ಸಂಗ್ರಹಿಸ್ಬೋದು. ಜಟ್ಟಿಯನ್ನು ಒಣ ಮತ್ತು ನೀರಿರುವ ಜಟ್ಟಿ ಎಂದು 2 ಭಾಗಗಳಾಗಿ ವಿಭಾಗಿಸಬಹುದು. ಏಕಕಾಲದಲ್ಲಿ 2 ಹಡಗುಗಳನ್ನು ಇಲ್ಲಿ ನಿಲ್ಲಿಸ್ಬೋದು. ಇದನ್ನು ಯಾರು ಸ್ಥಾಪನೆಯನ್ನು ಮಾಡಿದ್ದಾರೆ, ಕನ್ಸ್ಟ್ರಕ್ಟ್ ಮಾಡಿದ್ದಾರೆ ಅಂದರೆ HCC ಹಿಂದೂಸ್ತಾನ್ ಕನ್ಸ್ಟ್ರಕ್ಷನ್ ಕಂಪನಿಯವರು ಇದನ್ನು ಈ ಜಟ್ಟಿಯನ್ನು ನಿರ್ಮಿಸಿಕೊಟ್ಟಿದ್ದಾರೆ, ನೆನ್ಪಿಡ್ಬೇಕು. ಓಕೆ, ಕ್ವಶನ್ ನಂಬರ್ 12, ಬೋನಾಳ ಪಕ್ಷಿಧಾಮವು ಯಾವ ಜಿಲ್ಲೆಯಲ್ಲಿದೆ? ನೋಡಿ ಈ ಥರದ ಕ್ವಶನ್ಸ್ ವೆರಿ ಇಂಪಾರ್ಟೆಂಟ್ ಆಗ್ತವೆ. ರಾಯಚೂರು, ಬೀದರ, ಕಲಬುರ್ಗಿ, ಯಾದಗಿರಿ. ಅಂದರೆ ಬೋನಾಳ ಪಕ್ಷಿಧಾಮ ಅಂತಕ್ಕಂಥದ್ದು 2019 ಸೆಪ್ಟೆಂಬರಲ್ಲಿ ಘೋಷಣೆ ಮಾಡಿರ್ತಕ್ಕಂಥದ್ದು ಯಾದಗಿರಿ ಜಿಲ್ಲೆಯಲ್ಲಿ ಬರುತ್ತೆ. ಇಲ್ಲೋಡಿ, ರಾಜ್ಯ ಸರ್ಕಾರದಿಂದ ಶೀಘ್ರವೇ ಘೋಷಣೆ, ಬೋನಾಳ ರಾಜ್ಯದ ಅತಿದೊಡ್ಡ ಪಕ್ಷಿಧಾಮವಾಗುತ್ತೆ ಒಂದು ವೇಳೆ ಘೋಷಣೆ ಮಾಡಿದ್ರಂತ ಇದ್ದರೂ ಆಲ್ರೆಡಿ ಈಗ ಘೋಷಣೆ ಆಗಿದೆ ಅಂತಕ್ಕಂಥದ್ದು. ಓಕೆ, ಇದು ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ಬೋನಾಳ ಕೆರೆ ಅಂತ ಕರಿತೀವಿ. ಈ ಪ್ರದೇಶವನ್ನು ಈಗ ಆಲ್ರೆಡಿ
ಒಂದು ಕನ್ಸರ್ವೇಷನ್ ರಿಸರ್ವ್ ಆಗಿ ಮಾಡಿದ್ದಾರೆ ಪಕ್ಷಿಧಾಮವಾಗಿ. ಹಾಗಾದರೆ ಕರ್ನಾಟಕದಲ್ಲಿ ಎಷ್ಟು ಒಂದು ಸಂರಕ್ಷಿತ ಪ್ರದೇಶಗಳಿದ್ದಾವೆ ಒಂದು ಗ್ಲಾನ್ಸ್ ಮಾಡ್ಕೊಂಬಿಡೋಣ, ಯಾಕಂದರೆ ಎಕ್ಸಾಮ್ ಹತ್ತಿರ ಬರ್ತಾ ಇದೆ, ಜಸ್ಟ್ ಒಂದು ಒಳ್ಳೆ ಗ್ಲಾನ್ಸ್ ಆಗುತ್ತೆ. ಬಯೋಸ್ಪಿಯರ್ ರಿಸರ್ವ್ಸ್ ಅಂದರೆ ಜೀವಗೋಳ ಧಾಮಗಳು ಒಂದಿದೆ, ನೀಲಗಿರಿ ಬಯೋಸ್ಪಿಯರ್ ರಿಸರ್ವ್ ಅಂತೀವಿ. ಅದು ಬರೀ ಕರ್ನಾಟಕದಲ್ಲಿಲ್ಲ, ಕರ್ನಾಟಕ ತಮಿಳುನಾಡು ಮತ್ತು ಕೇರಳಗಳಿಗೆ ಬರುತ್ತೆ ನೀಲಗಿರಿ ಬಯೋಸ್ಪಿಯರ್ ರಿಸರ್ವ್, ಕರ್ನಾಟಕವು ಸಹಿತ ಅದರ ಭಾಗವಾಗಿದೆ. ಹಾಗಾದರೆ ಕರ್ನಾಟಕದಲ್ಲಿ ರಾಷ್ಟ್ರೀಯ ಉದ್ಯಾನವನಗಳು ಅಂದರೆ ನ್ಯಾಷನಲ್ ಪಾರ್ಕ್ಸ್ ಎಷ್ಟಿದ್ದಾವೆ? 5 ಇದ್ದಾವೆ. ಯಾವ್ಯಾವ ನಿಮ್ಗೆ ಆಲ್ರೆಡಿ ಗೊತ್ತಿರುತ್ತೆ, ನಾನು ಅವಾಗವಾಗ ರಿಪೀಟ್ ಮಾಡ್ತಾನೆ ಇರ್ತೀನಿ. ನೆಕ್ಸ್ಟ್ 5 ಟೈಗರ್ ರಿಸರ್ವ್ಸ್ ಇದ್ದಾವೆ, ಹುಲಿ ಸಂರಕ್ಷಿತ ಪ್ರದೇಶಗಳು. ಅವು ಯಾವ್ಯಾವ ಅಂತ ನಿಮಗೆ ಗೊತ್ತಿರ್ಬೋದು, ಗೊತ್ತಿಲ್ಲ ಅಂದರೆ ನಾನು ವೀಡಿಯೋಸ್ ಹೋಗಿ ನೋಡ್ಬೋದು. ಓಕೆ, ನೆಕ್ಸ್ಟ್ ವೈಲ್ಡ್ ಲೈಫ್ ಸ್ಯಾಂಕ್ಚುರೀಸ್ ಅಥವಾ ವನ್ಯಜೀವಿ ಧಾಮಗಳಿದ್ದಾವೆ ಎಷ್ಟು? 33 ಇದ್ದಾವೆ. ನೆಕ್ಸ್ಟ್ ಕನ್ಸರ್ವೇಷನ್ ರಿಸರ್ವ್ಸ್ ಅಥವಾ ಸಂರಕ್ಷಿತ ಮೀಸಲು ಪ್ರದೇಶಗಳು 14 ಇದ್ದಾವೆ. ಕಮ್ಯುನಿಟಿ ರಿಸರ್ವ್ಸು ಅಥವಾ ಸಮುದಾಯ ಮೀಸಲು ಪ್ರದೇಶಗಳು 1 ಇದೆ. ಇನ್ನು ಮಲೈ ಮಹದೇಶ್ವರ ವೈಲ್ಡ್ ಲೈಫ್ ಸ್ಯಾಂಚುರಿ ಮತ್ತು ಕಾವೇರಿ ವೈಲ್ಡ್ ಲೈಫ್ ಸ್ಯಾಂಚುರಿಗಳನ್ನು ಟೈಗರ್ ರಿಸರ್ವ್ ಮಾಡೋದಕ್ಕೆ ಈಗ ಆಲ್ರೆಡಿ ಅಂಡರ್ ಪ್ರಪೋಸಲ್ ಇದ್ದಾವೆ, ನೆನ್ಪಿಡಬೇಕು. ಸೊ ನಾನು ಕರ್ನಾಟಕದ ಸಂರಕ್ಷಿತ ಮೀಸಲು ಪ್ರದೇಶಗಳು 14 ಇದ್ದಾವೆ ಅಂದ್ವಿ, ಅದರಲ್ಲಿ ಬೋನಾಳ ಕೆರೆಯು ಕೂಡ ಒಂದಾಗುತ್ತೆ. ಹಾಗಾದರೆ ಯಾವ್ಯಾವ ಇದ್ದಾವೆ ಅಂತ ಇಲ್ಲಿ ಒಂದು ಲಿಸ್ಟ್ ಕೊಟ್ಟಿದ್ದೀನಿ, ನಾನು ಮತ್ತೆ ಅವನ್ನ ರಿಪೀಟ್ ಮಾಡೋಕೆ ಹೋಗಲ್ಲ. ಸೊ ನೀವು ಆಲ್ರೆಡಿ ಕನ್ಸರ್ವೇಷನ್ ರಿಸರ್ವ್ಸ್ ಆ್ಯಂಡ್ ಕಮ್ಯುನಿಟಿ ರಿಸರ್ವ್ಸ್ ಅಂತ ಸಪ್ರೇಟ್ ಆಗಿರ್ತಕ್ಕಂಥ ಒಂದು ವಿಡಿಯೋನ ಮಾಡಿದ್ದೀನಿ, ಸೊ ಅದರಲ್ಲಿ ಹೋಗಿ ನೋಡ್ಬೋದು ನೀವು. ಸೊ ನೋಡಿ, ಬಂಕಾಪುರ ಇದೆ, ಮೈದನಹಳ್ಳಿ ಇದೆ, ಬೇಡ್ತಿ ಕನ್ಸರ್ವೇಷನ್ ರಿಸರ್ವ್ ಇದೆ, ಶಾಲ್ಮಲ ರೈಪೇರಿಯನ್ ಎಕೋ ಸಿಸ್ಟಮ್ ಇದೆ. ಇವು ಭಾಳ ಇಂಪಾರ್ಟೆಂಟ್ ಆಗ್ತವೆ, ಯಾವ ಜಿಲ್ಲೆಯಲ್ಲಿ ಬರ್ತವೆ ಅಂತಲೂ ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಸೊ ನೋಡಿ, ಇಲ್ಲಿ 14ನೇ ನಂಬರಲ್ಲಿ ಬೋನಾಳ ಕೆರೆ ಕನ್ಸರ್ವೇಷನ್ ರಿಸರ್ವ್. ಇಟ್ಸ್ ನಾಟ್ ಎ ವೈಲ್ಡ್ ಲೈಫ್ ಸ್ಯಾಂಚುರಿ, ಇಟ್ಸ್ ಎ ಕನ್ಸರ್ವೇಷನ್ ರಿಸರ್ವ್. ಹಾಗಾದರೆ ಏನು ಸರ್, ವೈಲ್ಡ್ ಲೈಫ್ ಸ್ಯಾಂಚುರಿಗೂ, ಕನ್ಸರ್ವೇಷನ್ ರಿಸರ್ವ್ಗೂ, ಕಮ್ಯುನಿಟಿ ರಿಸರ್ವ್ಗೂ, ಟೈಗರ್ ರಿಸರ್ವ್ಗೂ, ನ್ಯಾಷನಲ್ ಪಾರ್ಕ್ಗೂ, ಬಯೋಸ್ಪೇರ್ ರಿಸರ್ವ್ಗೂ, ಬಯೋಡೈವರ್ಸಿಟಿ ಹಾಟ್ಸ್ಪಾಟ್ಗೂ ಏನು ವ್ಯತ್ಯಾಸ ಅನ್ನೋದಾದರೆ ಯು ಕ್ಯಾನ್ ಗೋ ಆ್ಯಂಡ್ ವಾಚ್ ಮೈ ವೀಡಿಯೋಸ್. ಓಕೆ, ಡೀಟೇಲ್ಡ್ ಆಗಿರ್ತಕ್ಕಂಥ ಒಂದೊಂದು ಟಾಪಿಕ್ ಮೇಲೂ ಒಂದೊಂದು ವೀಡಿಯೋ ಮಾಡಿದ್ದೀನಿ, ನೀವೆಲ್ಲ ನೋಡಿರ್ತೀರ ಆಲ್ರೆಡಿ. ಓಕೆ, ಸೊ ಬೋನಾಳ ಕೆರೆ ಯಾದಗಿರಿ ಜಿಲ್ಲೆಯಲ್ಲಿ ಬರುತ್ತೆ, ಅದು 2019ರಲ್ಲಿ ಸ್ಥಾಪನೆ ಆಗಿರ್ತಕ್ಕಂಥ ಕನ್ಸರ್ವೇಷನ್ ರಿಸರ್ವ್. ಓಕೆ, ಸೊ ನೋಡಿ, ನಮ್ಮ ಕರ್ನಾಟಕದಲ್ಲಿ ಕೇವಲ ಒಂದೇ ಒಂದು ಸಮುದಾಯ ಮೀಸಲು ಪ್ರದೇಶ ಇದೆ ಅಂದರೆ ಕಮ್ಯುನಿಟಿ ರಿಸರ್ವ್, ಅದು ಯಾವುದಂದ್ರೆ ಕೊಕ್ಕರೆ ಬೆಳ್ಳೂರು ಸಮುದಾಯ ಮೀಸಲು ಪ್ರದೇಶ ಮಂಡ್ಯ ಜಿಲ್ಲೆಯಲ್ಲಿದೆ. ಓಕೆ, ಕೇವಲ ಒಂದೇ ಒಂದಿದೆ ಕರ್ನಾಟಕದಲ್ಲಿ. ಕನ್ಸರ್ವೇಷನ್ ರಿಸರ್ವ್ ಬೇರೆ, ಕಮ್ಯುನಿಟಿ ರಿಸರ್ವ್ ಬೇರೆ. ಕ್ವಶನ್ ನಂಬರ್ 13, ಭಾರತದಲ್ಲೇ ತಯಾರಿಸಲಾದ ಅತ್ಯಾಧುನಿಕ ಸಮರ ನೌಕೆ ಯಾವುದು? INS ವಿಕ್ರಾಂತ್, INS ವಿಕ್ರಮಾದಿತ್ಯ, INS ನೀಲಗಿರಿ, INS ಹರಿಹಂತ್. ಅಂದರೆ ನಾವೀಗ ಆಲ್ರೆಡಿ ನೋಡಿದ್ವಿ, INS ವಿಕ್ರಾಂತ್ ಮತ್ತು INS ವಿಕ್ರಮಾದಿತ್ಯ ಏರ್ಕ್ರಾಫ್ಟ್ ಕ್ಯಾರಿಯರ್ಸ್, ಅಂದರೆ ಅವು ನೌಕೆಗಳೇ. ಆ ನೌಕೆಗಳಲ್ಲಿ ವಿಮಾನಗಳನ್ನು ಹೊತ್ತೊಯ್ತವೆ. ಈಗೆಲ್ಲೋ ಯುದ್ಧ ಮಾಡಬೇಕಾಗುತ್ತೆ ಸಮುದ್ರದಲ್ಲಿ, ಆಗ ಈ ನೌಕೆಯನ್ನು ಸಮುದ್ರದಲ್ಲಿ ತೆಗೆದುಕೊಂಡೋಗಿ ಅಲ್ಲಿ ಈ ವಿಮಾನಗಳನ್ನು ಇಲ್ಲಿಂದನೇ ಲಾಂಚ್ ಮಾಡ್ಬೋದು ಆ ವಿಮಾನದಿಂದ. ಅವುಗಳು ವಿಕ್ರಾಂತ್ ಮತ್ತು ವಿಕ್ರಮಾದಿತ್ಯ. ಇನ್ನು INS ನೀಲಗಿರಿ ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗುತ್ತೆ. ಅದು ಸಮರ ನೌಕೆಯಾಗಿದೆ, ಅದು ಭಾರತದಲ್ಲಿಯೇ ತಯಾರಿಸಿರ್ತಕ್ಕಂಥ ಇಂಡಿಜಿನಸ್ ಒಂದು ಸಮರ ನೌಕೆ. ನೋಡಿ, ನಾಳೆ ನೌಕಾಪಡೆಗೆ INS ನೀಲಗಿರಿ, ಭಾರತದಲ್ಲೇ ತಯಾರಿಸಲಾದ ಅತ್ಯಾಧುನಿಕ ಸಮರ ನೌಕೆ INS ನೀಲಗಿರಿಯನ್ನು ಗೃಹ ಸಚಿವ ರಾಜನಾಥ್ ಸಿಂಗ್ ಅವರು ನೌಕಾಪಡೆಗೆ ನಿಯೋಜನೆ ಮಾಡಲಿದ್ದಾರೆ. ಓಕೆ, ಇದು ಕೊಟ್ಟು 1320 ಕೋಟಿ ಖರ್ಚನ್ನು ಮಾಡಿದ್ದಾರೆ. ಒಟ್ಟು 4 ಇಂಜಿನ್ಗಳಿರ್ತವೆ, 5500 ನಾಟಿಕಲ್ ಮೈಲ್ ದೂರವನ್ನು ಕ್ರಮಿಸ್ಬೋದು ಒಂದು ಸಲ ಇದಕ್ಕೆ ಇಂಧನವನ್ನು ಭರ್ತಿ ಮಾಡಿದರೆ. ಅಂದರೆ ಒಂದು ಸಲ ಇದಕ್ಕೆ ನಾವು ಫ್ಯೂಯಲನ್ನು ಫುಲ್ ಟ್ಯಾಂಕ್ ಮಾಡಿಕೊಂಡು 5500 ಕಿಲೋಮೀಟ್ರ್ ತಿರುಗ್ಬೋದು. ಅಂದರೆ ಈಗ ನಮ್ಮ ಭಾರತದ ಗುಜರಾತಿಂದ ಸ್ಟಾರ್ಟ್ ಮಾಡಿದರೆ, ಫುಲ್ ಟ್ಯಾಂಕ್ ಮಾಡಿಕೊಂಡು ಗುಜರಾತಿಂದ ಸ್ಟಾರ್ಟ್ ಮಾಡಿದ್ವಿ ಅನ್ಕೊಳ್ಳೋಣ, ಅಲ್ಲಿಂದ ಹಾಗೆ ಗೋವಾ, ಮಹಾರಾಷ್ಟ್ರ, ಕರ್ನಾಟಕ, ಕೇರಳ, ತಮಿಳುನಾಡು ಕೋಸ್ಟಲ್ ಏರಿಯಾನ ದಾಟ್ಕೊಂಡು ನೆಕ್ಸ್ಟು ಆಂಧ್ರ ಪ್ರದೇಶ, ಒರಿಸ್ಸಾ, ಹೀಗೆ ಒಟ್ಟು 5500 ಕಿಲೋಮೀಟ್ರ್ ನಾವು ಮೈಲುಗಳು ಅಂದರೆ ಒಟ್ಟು 10186 ಕಿಲೋಮೀಟ್ರ್ ಕ್ರಮಿಸ್ಬೋದು. ಅಂದರೆ ಇಲ್ಲಿ ಫುಲ್ ಟ್ಯಾಂಕ್ ಮಾಡ್ಕೊಂಡ್ರೆ ಭಾರತದ ಒಟ್ಟು ಕೋಸ್ಟಲ್ ಏರಿಯಾ ಎಷ್ಟಿದೆಯೋ ಅರೌಂಡು 7700 ಕಿಲೋಮೀಟ್ರ್ ಇರಬೇಕು, ಅಷ್ಟನ್ನು ಸಹಿತ ಕ್ರಮಿಸಿಬಿಡ್ಬೋದು, ಒಂದು ರೌಂಡ್ ಆಗಿಬಿಡ್ಬೋದು ಇಡೀ ಭಾರತನ. ಸೊ INS ನೀಲಗಿರಿ ಇದ್ದರೆ ಇಡೀ ಭಾರತದ ಕೋಸ್ಟಲ್ ಏರಿಯಾನ ಫುಲ್ ಒಂದು ರೌಂಡ್ ಆಗಿಬಿಡ್ಬೋದು, ನನಗೆ ಅದಕ್ಕೂ ಜಾಸ್ತಿನೇ ರೌಂಡ್ ಆಗ್ಬೋದು, ಅಷ್ಟೊಂದು ದೊಡ್ಡದಾಗಿರ್ತಕ್ಕಂಥ ಒಂದು ಸಮರ ನೌಕೆ ಆಗಿದೆ. ಅಷ್ಟು ಫ್ಯೂಯಲ್ ಟ್ಯಾಂಕ್ ಇದೆ, ಅಷ್ಟು ಕೆಪಬಿಲಿಟಿ ಇದೆ. ಏನಕ್ಕೆ ಬಳಸ್ತಾರೆ ಇದರಲ್ಲಿ? ಇದರಲ್ಲಿ ಕ್ಷಿಪಣಿಗಳನ್ನು ಅಳವಡಿಸಿರ್ತಾರೆ. ಓಕೆ, ರೆಡಾರ್ ಇರುತ್ತೆ, ಸಿವುಗಳನ್ನೆಲ್ಲ ಒಂದು INS ನೀಲಗಿರಿಯ ಒಂದು ವಿಶೇಷತೆ ಆಗಿದೆ. ಓಕೆ,
14ನೇ ಕ್ವೆಶನ್ ಇಂಟರ್ನ್ಯಾಷನಲ್ ಮಾನಿಟರಿ ಫಂಡ್ IMF ಓಕೆ ಇದರ ಮ್ಯಾನೇಜಿಂಗ್ ಡೈರೆಕ್ಟರ್ ಯಾರಿದ್ದಾರೆ ಈಗ ಕ್ರಿಸ್ಟಲಿನಾ ಜಾರ್ಜೇವಾ ಹಿಲರಿ ಕ್ಲಿಂಟನ್ ಸನ್ನಾ ಮರಿನ್ ಇಂದ್ರಾ ನೂಯಿ ಅಂದರೆ ಸರಿಯಾದ ಉತ್ತರ ಕ್ರಿಸ್ಟಲಿನಾ ಜಾರ್ಜೇವಾ ಅವರು ಇಂಟರ್ನ್ಯಾಷನಲ್ ಮಾನಿಟರಿ ಫಂಡ್ ಓಕೆ ಅದರ ಒಂದು ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿದ್ದಾರೆ ನೋಡಿ IMF-ಗೆ ಕ್ರಿಸ್ಟಲಿನ ಹೊಸ ಮುಖ್ಯಸ್ಥೆ ಅಂತಾರಾಷ್ಟ್ರೀಯ ಹಣಕಾಸು ನಿಧಿ ಇಂಟರ್ನ್ಯಾಷನಲ್ ಮಾನಿಟರಿ ಫಂಡ್ನ ಹೊಸ ಮುಖ್ಯಸ್ಥೆಯಾಗಿ ಬಲ್ಗೇರಿಯಾದ ಆರ್ಥಿಕ ತಜ್ಞೆ ಕ್ರಿಸ್ಟಲಿನಾ ಜಿ ಅವರು ನೇಮಕೊಂಡಿದ್ದಾರೆ ನೆನಪಿಡ್ಬೇಕು ಯಾವ ದೇಶದವರು ಇವರು ಬಲ್ಗೇರಿಯಾದವರು ಅಂದರೆ ಪ್ರವರ್ಧಮಾನಕ್ಕೆ ಬರುತ್ತಿರುವ ದೇಶವೊಂದರ ಅರ್ಥಶಾಸ್ತ್ರಜ್ಞರೊಬ್ಬರು ಈಗ IMF-ನ ಮುನ್ನಡೆಸ್ತಾ ಇದ್ದಾರೆ ನೆನಪಿಡ್ಬೇಕು ಬಲ್ಗೇರಿಯಾ ವೆರಿ ಫೇಮಸ್ ಇದು ಅಮೆರಿಕಾ ಅಲ್ಲ ಚೀನಾ ಅಲ್ಲ ಅಥವಾ ಯಾವುದೋ ಇನ್ನೊಂದು ದೊಡ್ಡದಾಗಿರ್ತಕ್ಕಂಥ ಬಲಿಷ್ಠ ರಾಷ್ಟ್ರ ಅಲ್ಲ ಕೇವಲ ಬಲ್ಗೇರಿಯಾದವರು ಈಗ IMF-ನ ಚೀಫ್ ಆಗಿದ್ದಾರೆ ಇದರಿಂದ ಯಾರಿದ್ದರು ಕ್ರಿಸ್ಟಿನಾ ಲೆಗಾರ್ಡ್ ಅನ್ನೋರು ಇದ್ದರು ಈಗ ಕ್ರಿಸ್ಟಿನಾ ಜಾರ್ಜಿವಾ ಅವರು ಬಂದಿದ್ದಾರೆ ಅವರು ಸಹಿತ ವಿಮೆನ್ ಇವರು ಸಹಿತ ವಿಮೆನ್ ನೆನಪಿಡ್ಬೇಕು ನೆಕ್ಸ್ಟ್ ಕ್ವಶನ್ ನಂಬರ್ 15 ಗದಗ ಜಿಲ್ಲೆಯಲ್ಲಿರುವ ಮತ್ತು ಕರ್ನಾಟಕದ ಸಹ್ಯಾದ್ರಿ ಎಂದು ಖ್ಯಾತಿ ಪಡೆದಿರುವ ಕಪ್ಪತ್ತ ಗುಡ್ಡ ಏನದು ಒಂದು ವನ್ಯಜೀವಿಧಾಮ ವೈಲ್ಡ್ ಲೈಫ್ ಸ್ಯಾಂಚುರಿಯ ಅಥವಾ ರಾಷ್ಟ್ರೀಯ ಉದ್ಯಾನ ನ್ಯಾಷನಲ್ ಪಾರ್ಕ್ ಅಥವಾ ಟೈಗರ್ ರಿಸರ್ವ್ ಅಥವಾ ಸಂರಕ್ಷಣಾ ಮೀಸಲು ಅಂದರೆ ಕನ್ಸರ್ವೇಷನ್ ರಿಸರ್ವ್ ನಾವು ಬೋನಾಳ ಕೆರೆಯನ್ನು ನೋಡಿದ್ವಿ ಹಾಗಾದರೆ ಯಾವುದಿದು ಅಂದರೆ ಸರಿಯಾದ ಉತ್ತರ ಏನಾಗುತ್ತೆ ಕಪ್ಪತ್ತ ಗುಡ್ಡವು ಒಂದು ವನ್ಯಜೀವಿಧಾಮ ವೈಲ್ಡ್ ಲೈಫ್ ಸ್ಯಾಂಚುರಿ ಆಗಿದೆ ಹಿಂದೆ ಇದು ಕನ್ಸರ್ವೇಷನ್ ರಿಸರ್ವ್ ಆಗಿತ್ತು ನಂತರ ಕಪ್ಪತ್ತ ಗುಡ್ಡವನ್ನು 2019 ವನ್ಯಜೀವಿಧಾಮ ಅಥವಾ ವೈಲ್ಡ್ ಲೈಫ್ ಸ್ಯಾಂಚುರಿ ಆಗಿ ಮಾಡಿದರು ಸೊ ಕಪ್ಪತ್ತ ಗುಡ್ಡದ ಚಿನ್ನದ ಮೇಲೆ ಗಣಿ ಕಣ್ಣು CM ಕೈಯಲ್ಲಿದೆ ಭವಿಷ್ಯ ಅಂದರೆ ಏನರ್ಥ ಈಗ ಕಪ್ಪತ್ತ ಗುಡ್ಡ ಮೊದಲು ಒಂದು ಕೇವಲ ಕನ್ಸರ್ವೇಷನ್ ರಿಸರ್ವ್ ಆಗಿತ್ತು ಓಕೆ ನಂತರ ಅದನ್ನು ವೈಲ್ಡ್ ಲೈಫ್ ಸ್ಯಾಂಚುರಿಯನ್ನಾಗಿ ಮಾಡಿದರು ಓಕೆ ಆದರೆ ಈಗ ಅಲ್ಲಿ ಚಿನ್ನ ಇದೆ ಅಂತಕ್ಕಂಥ ಒಂದು ಸುದ್ದಿ ಇದೆ ಆ ಒಂದು ಗುಡ್ಡಗಳಲ್ಲಿ ಆದ್ದರಿಂದ ಈಗ ವೈಲ್ಡ್ ಲೈಫ್ ಸ್ಯಾಂಚುರಿಯಿಂದ ಕನ್ಸರ್ವೇಷನ್ ರಿಸರ್ವ್ಗೆ ಇಳಿಸಬೇಕು ಇಳಿಸಿದಾಗ ಏನಾಗುತ್ತೆ ಇಲ್ಲಿ ಸ್ಟ್ರಿಕ್ಟ್ನೆಸ್ ಇರಲ್ಲ ಕನ್ಸರ್ವೇಷನ್ ರಿಸರ್ವಲ್ಲಿ ವೈಲ್ಡ್ ಲೈಫ್ ಸ್ಯಾಂಚುರಿ ಆಗಿಬಿಟ್ರೆ ಅಲ್ಲಿ ಏನಾದರೂ ಒಂದು ಗಣಿಗಾರಿಕೆಯನ್ನು ಮಾಡಬೇಕಾದ್ರೆ ನ್ಯಾಷನಲ್ ವೈಲ್ಡ್ ಲೈಫ್ ಬೋರ್ಡಿಂದ ಪರ್ಮಿಷನ್ನ ಸ್ಟೇಟ್ ವೈಲ್ಡ್ ಲೈಫ್ ಬೋರ್ಡಿಂದ ಪರ್ಮಿಷನ್ ತೊಗೋಬೇಕಾಗುತ್ತೆ ಆದ್ದರಿಂದ ಅದನ್ನು ವೈಲ್ಡ್ ಲೈಫ್ ಸ್ಯಾಂಚುರಿಯಿಂದ ತೆಗೆದ್ರಿ ಅಂತಕ್ಕಂಥ ಒಂದು ಸುದ್ದಿ ಇದೆ ನಮಗಿಲ್ಲೇನು ಬೇಕು ಕಪ್ಪತ್ತ ಗುಡ್ಡ ಏನಿದೆ ಈಗ ಸದ್ಯ ಅಂದರೆ ವೈಲ್ಡ್ ಲೈಫ್ ಸ್ಯಾಂಚುರಿ ಆಗಿದೆ ಅದು ಗದಗ ಜಿಲ್ಲೆಯಲ್ಲಿ ಬರುತ್ತೆ ನೆಕ್ಸ್ಟ್ 2019 ದಾದಾಸಾಹೇಬ್ ಫಾಲ್ಕೆ ಪ್ರಶಸ್ತಿಯನ್ನು ಯಾರಿಗೆ ನೀಡಲಾಗಿದೆ ಕ್ವಶನ್ ನಂಬರ್ 16 ಅನಿಲ್ ಕಪೂರ್ ಶಾರುಖ್ ಖಾನ್ ಅಮಿತಾಬ್ ಬಚ್ಚನ್ ನಾನಾ ಪಾಟೇಕರ್ ಅಂದರೆ ಸರಿಯಾದ ಉತ್ತರ ಅಮಿತಾಬ್ ಬಚ್ಚನ್ ಅವರಿಗೆ 2019 ಸಾಲಿನ ದಾದಾಸಾಹೇಬ್ ಫಾಲ್ಕೆ ಪ್ರಶಸ್ತಿಯನ್ನು ನೀಡಲಾಗಿದೆ ಹಾಗಾದರೆ ಇದ್ರ ಬಗ್ಗೆ ನ್ಯೂಸ್ ನೋಡೋಣ ಅಮಿತಾಬ್ಗೆ ಫಾಲ್ಕೆ ಗರಿ ಬಾಲಿವುಡ್ನ ದಿಗ್ಗಜ ನಟ ಅಮಿತಾಬ್ ಬಚ್ಚನ್ ಅವರಿಗೆ 2019 ಸಾಲಿನ ದಾದಾಸಾಹೇಬ್ ಫಾಲ್ಕೆ ಪ್ರಶಸ್ತಿಯನ್ನು ನೀಡಲಾಗಿದೆ ಓಕೆ ಇಲ್ಲಿ ದಾದಾಸಾಹೇಬ್ ಫಾಲ್ಕೆ ಅನ್ನೋರು ಭಾರತದ ಮೊಟ್ಟ ಮೊದಲ ಚಲನಚಿತ್ರವಾಗಿರ್ತಕ್ಕಂಥ ರಾಜಾ ಹರಿಶ್ಚಂದ್ರವನ್ನು 1913 ತಯಾರು ಮಾಡಿದ್ದರು ಆದ್ದರಿಂದ ಅವರ ಹೆಸರಲ್ಲಿನೇ ಈ ಒಂದು ಪ್ರಶಸ್ತಿಯನ್ನು ನೀಡಲಾಗ್ತಾ ಇದೆ ಈಸ್ ಎ ಲೆಜೆಂಡ್ ಆಫ್ ಇಂಡಿಯನ್ ಫಿಲ್ಮ್ ಇಂಡಸ್ಟ್ರಿ ಓಕೆ ಫಸ್ಟು ಈ ಒಂದು ದಾದಾಸಾಹೇಬ್ ಫಾಲ್ಕೆ ಪ್ರಶಸ್ತಿಯನ್ನು ಅವರ ಹೆಸರಲ್ಲಿ ಸ್ಥಾಪನೆ ಮಾಡಿದ ನಂತರ 1969 ಮೊದಲನೇ ಬಾರಿಗೆ ದೇವಿಕಾ ರಾಣಿ ಅವರಿಗೆ ನೀಡ್ತಾರೆ ಇತ್ತೀಚೆಗೆ ಅಂದರೆ ಅಮಿತಾಬ್ ಬಚ್ಚನ್ ಅವರಿಗೆ 2019 ಪ್ರಶಸ್ತಿಯನ್ನು ನೀಡಲಾಗಿದೆ ಇದರಲ್ಲಿ ಏನೇನಿರುತ್ತೆ ಈ ಪ್ರಶಸ್ತಿಯಲ್ಲಿ ಇವತ್ತಿನ ಪ್ರಕಾರ ಅಂದರೆ 2020 ಜುಲೈ ಪ್ರಕಾರ ಏನೇನಿದೆ ಅವಾರ್ಡ್ ಆ ಅವಾರ್ಡಲ್ಲಿ ಅಂದರೆ ಒಂದು ಸ್ವರ್ಣ ಕಮಲ ಅಥವಾ ಲೋಟಸ್ ಫ್ಲವರ್ನ ಕೊಡ್ತಾರೆ ಮತ್ತು ಕ್ಯಾಶ್ ಪ್ರೈಸ್ ಇರುತ್ತೆ ಎಷ್ಟಂದರೆ 10 ಲ್ಯಾಕ್ ಕ್ಯಾಶ್ ಪ್ರೈಸ್ ಓಕೆ ಇದನ್ನು ನಾನು ಡೈರೆಕ್ಟು ಆ ಒಂದು ದಾದಾಸಾಹೇಬ್ ಫಾಲ್ಕೆ ಪ್ರಶಸ್ತಿಯನ್ನು ಕೊಡ್ತಕ್ಕಂಥ ವೆಬ್ಸೈಟಿಂದನೇ ತೆಗೆದುಕೊಂಡಿರ್ತಕ್ಕಂಥದ್ದು ಮತ್ತು ಒಂದು ಸರ್ಟಿಫಿಕೇಟ್ ಇರುತ್ತೆ ಮತ್ತು ಸಿಲ್ಕ್ ಸ್ಕ್ರಾಲ್ ಇರುತ್ತೆ ಮತ್ತು ಒಂದು ಶಾಲ್ ಇರುತ್ತೆ ಏನಿದು ಸಿಲ್ಕ್ ಸ್ಕ್ರಾಲ್ ಅಂದರೆ ನಾವು ಗೋಡೆ ಮೇಲೆ ಹಾಕ್ಬೋದು ಈ ಒಂದು ಸ್ಕ್ರಾಲ್ ಅಂದರೆ ಈ ಥರ ಬರುತ್ತೆ ಇಲ್ಲಿ ನೋಡಿ ಈ ಥರ ಸ್ಕ್ರಾಲ್ ಇರುತ್ತೆ ನಾವಿದನ್ನು ಇಳಿಸಿದಾಗ ಒಂದು ಫೋಟೋ ಫ್ರೇಮ್ ಥರ ಕಾಣಿಸುತ್ತೆ ಓಕೆ ಮತ್ತು ಇದನ್ನು ಮಡಚಿದಾಗ ಈ ಥರ ಮಡಚ್ಬೋದು ರೌಂಡ್ ಮಾಡ್ಬೋದು ನಾವು ನ್ಯೂಸ್ ಪೇಪರ್ನ ಯಾವ ಥರ ಸುತ್ತೀವಿ ನೋಡಿರಿ ನ್ಯೂಸ್ ಪೇಪರ್ನ ಕ್ಯಾಲೆಂಡರ್ ಸಾರಿ ಏನು ಕ್ಯಾಲೆಂಡ್ರನ್ನ ಹೊಸದಾಗಿ ಕ್ಯಾಲೆಂಡರ್ ತಂದಾಗ ಸುತ್ತು ಕೊಟ್ಟಿರ್ತಾರೆ ನಂತರ ಅದನ್ನು ನಾವು ನಮ್ಮ ಗೋಡೆಗೆ ಬಂದು ನೇತಾಕಿದಾಗ ಅದು ಈ ಥರ ಇಳಿಯುತ್ತೆ ಸೊ ಅದೇ ಥರ ಸ್ಕ್ರಾಲ್ ಇರುತ್ತೆ ಅದು ಸಿಲ್ಕಲ್ಲಿ ಮಾಡಿರ್ತಕ್ಕಂಥದ್ದು ಇಷ್ಟೆಲ್ಲ ಈ ಒಂದು ದಾದಾಸಾಹೇಬ್ ಫಾಲ್ಕೆ ಪ್ರಶಸ್ತಿಯಲ್ಲಿರ್ತವೆ 17ನೇ ಕ್ವಶನ್ ವಿಶ್ವ ಬಾಕ್ಸಿಂಗ್ ಚಾಂಪಿಯನ್ಶಿಪ್ನಲ್ಲಿ ಮೊದಲ ಬಾರಿ ಭಾರತದ ಪರವಾಗಿ ಬೆಳ್ಳಿ ಪದಕ ಗೆದ್ದ ಬಾಕ್ಸರ್ ಯಾರು ಸಿಲ್ವರ್ ಮೆಡಲ್ ಗೆದ್ದಿರ್ತಕ್ಕಂಥ ಬಾಕ್ಸರ್ ಯಾರು ವಿಜೇಂದರ್ ಸಿಂಗ್ ಅಮಿತ್ ಫಂಗಲ್ ವಿಕಾಸ್ ಕೃಷ್ಣನ್ ಶಿವತಾಪ ಅಂದರೆ ಸರಿಯಾದ ಉತ್ತರ ಅಮಿತ್ ಫಂಗಲ್ ಆಗ್ತಾರೆ
ಓಕೆ ಇಲ್ಲಿ ನೋಡಿ ಅಮಿತ್ ಕೈ ತಪ್ಪಿದ ಚಿನ್ನ ವಿಶ್ವ ಚಾಂಪಿಯನ್ಶಿಪ್ ಬೆಳ್ಳಿ ಗೆದ್ದು ದಾಖಲೆ ಬರೆದ ಭಾರತದ ಬಾಕ್ಸರ್ ಇದೆಲ್ಲ ನಡೆದಿತ್ತು ವಿಶ್ವ ಚಾಂಪಿಯನ್ಶಿಪ್ ಬಾಕ್ಸಿಂಗ್ ಚಾಂಪಿಯನ್ಶಿಪ್ ಅಂದರೆ ರಷ್ಯಾದಲ್ಲಿ ನಡೆದಿತ್ತು ಓಕೆ ಇದರಲ್ಲಿ ಇದುವರೆಗೂ ಭಾರತದಲ್ಲಿ ಈ ಒಂದು ಚಾಂಪಿಯನ್ಶಿಪ್ಪಲ್ಲಿ ಚಿನ್ನ ಅಂದರೆ ಗೋಲ್ಡ್ ಮೆಡಲ್ ಯಾರು ಗೆದ್ದಿಲ್ಲ ಸಿಲ್ವರ್ ಮೆಡಲ್ ಗೆದ್ದಿದ್ದಾರೆ ಅಂದರೆ ಇದೇ ಫಸ್ಟ್ ಟೈಮ್ ಅಮಿತ್ ಫೆಂಗಲ್ ಅವ್ರು ಗೆದ್ದಿದ್ದಾರೆ ಹಾಗಾದರೆ ಬ್ರಾಂಚ್ ಮೆಡಲ್ ಅಥವಾ ಕಂಚು ಗೆದ್ದಿದ್ದಾರೆ ಸರ್ ಅಂದರೆ ಹೌದು ಈ ಹಿಂದೆ ವಿಜೇಂದರ್ ಸಿಂಗ್ 2009 ವಿಕಾಸ್ ಕೃಷ್ಣನ್ 2011 ಶಿವತಾಪ 2015 ಗೌತಮ್ ಬಿದುರಿ ಗೌರವ್ ಬಿದುರಿ 2017 ಕಂಚಿನ ಪದಕವನ್ನು ಗೆದ್ದಿದ್ದರು ಆದರೆ ಯಾರು ಫೈನಲ್ಗೆ ಹೋಗೋಕ್ಕಾಗಿರಲಿಲ್ಲ ಫಸ್ಟ್ ಟೈಮು ಅಮಿತ್ ಫೆಂಗಲ್ ಅವರು ಫೈನಲ್ಗೆ ಹೋದರು ಆದರೆ ಅಲ್ಲಿ ಸೋತದಿಕ್ಕೆ ಅವರಿಗೆ ಬೆಳ್ಳಿ ಪದಕ ಸಿಕ್ತು ಗೆದ್ದಿದ್ರೆ ಗೋಲ್ಡನ್ ಮೆಡಲ್ ಸಿಕ್ಕಿರೋದು ಬಟ್ ಆದರೂ ಸಹಿತ ಫೈನಲ್ಗೆ ಹೋಗಿರ್ತಕ್ಕಂಥವ್ರು ಇದೇ ಮೊದಲು ಭಾರತದವರು ಸೊ ನೆನ್ಪಿಡ್ಬೇಕು 18ನೇ ಕ್ವಶನ್ನು ರಾಜ್ಯದ ಕೆಳಗಿನ ಯಾವ ಪ್ರದೇಶಕ್ಕೆ ಪ್ರತ್ಯೇಕ ಸಚಿವಾಲಯವನ್ನು ಮುಖ್ಯಮಂತ್ರಿಗಳು ಘೋಷಿಸಿದ್ದಾರೆ ಮುಂಬೈ ಕರ್ನಾಟಕ ಮಧ್ಯ ಕರ್ನಾಟಕ ಕಲ್ಯಾಣ ಕರ್ನಾಟಕ ಹಳೆ ಮೈಸೂರು ಅಂದರೆ ಕಲ್ಯಾಣ ಕರ್ನಾಟಕ ಅಥವಾ ಹೈದರಾಬಾದ್ ಕರ್ನಾಟಕ ಅಂತ ಏನು ಕರಿತೀವೋ ಅದಕ್ಕೆ ಪ್ರತ್ಯೇಕವಾಗಿರ್ತಕ್ಕಂಥ ಒಂದು ಸಚಿವಾಲಯವನ್ನು ಮುಖ್ಯಮಂತ್ರಿಗಳು ಘೋಷಣೆಯನ್ನು ಮಾಡಿದ್ದಾರೆ ಸೆಪ್ಟೆಂಬರಲ್ಲಿ ಬಟ್ ಇದು ಇನ್ನೂ ಜುಲೈ 2020 ಬಂದರೂ ಅದೇನು ಅನುಷ್ಠಾನಕ್ಕೆ ಬಂದಿಲ್ಲ ನೆನ್ಪಿಡ್ಬೇಕು ಆದರೆ ನ್ಯೂಸ್ ಐಟಮು ಅಭಿವೃದ್ಧಿಗೆ ಸಚಿವಾಲಯ ಕಲ್ಯಾಣ ಕರ್ನಾಟಕ ಅಂತ ಅವರೇ ಒಂದು ನೇಮ್ ಚೇಂಜ್ ಮಾಡಿದರೆ ಹೈದರಾಬಾದ್ ಕರ್ನಾಟಕವನ್ನು ಅದಕ್ಕೆ ಪ್ರತ್ಯೇಕ ಸಚಿವಾಲಯವನ್ನು ಈಗ ಘೋಷಣೆ ಮಾಡಿದ್ದಾರೆ ಬಟ್ ಇನ್ನೂ ಕಾರ್ಯರೂಪಕ್ಕೆ ತಂದಿಲ್ಲ 19ನೇ ಕ್ವಶನ್ ಕರ್ನಾಟಕದ ಪಕ್ಷಿ ಕಾಶಿ ಎಂದು ಯಾವ ಪಕ್ಷಿಧಾಮವನ್ನು ಕರೆಯಲಾಗುತ್ತದೆ ಗುಡವಿ ಕೊಕ್ಕರೆಬೆಳ್ಳೂರು ಮಂಡಗದ್ದೆ ರಂಗನತಿಟ್ಟು ಅಂದರೆ ಸರಿಯಾದ ಉತ್ತರ ಶ್ರೀರಂಗಪಟ್ಟಣದ ಹತ್ತಿರ ಇರುವ ರಂಗನತಿಟ್ಟುವನ್ನು ಕರ್ನಾಟಕದ ಪಕ್ಷಿ ಕಾಶಿ ಅಂತ ಕರಿತೀವಿ ಇದು ಒಂದು ವೈಲ್ಡ್ ಲೈಫ್ ಸ್ಯಾಂಚುರಿ ಆಗಿದೆ ಓಕೆ ಯಾಕೆ ನ್ಯೂಸ್ ಆಗುತ್ತೆ ಅಂದರೆ ಇದರ ಒಂದು ವೈಲ್ಡ್ ಲೈಫ್ ಸ್ಯಾಂಚುರಿ ಏನಿದೆಯೋ ಆ ವೈಲ್ಡ್ ಲೈಫ್ ಸ್ಯಾಂಚುರಿ ಅಥವಾ ಪಕ್ಷಿಧಾಮದ ಮಿಡ್ಲಲ್ಲೇ ಈಗ ರಸ್ತೆಯನ್ನು ನಿರ್ಮಾಣ ಮಾಡೋದಕ್ಕೆ ನಿರ್ಧಾರವನ್ನು ತೆಗೆದುಕೊಂಡಿದೆ ಸೊ ಆದ್ದರಿಂದ ಇದು ಒಂದು ನ್ಯೂಸ್ ಆಗುತ್ತೆ ಹಾಗಾದರೆ ಕರ್ನಾಟಕದಲ್ಲಿ ಎಷ್ಟು ಒಂದು ವೈಲ್ಡ್ ಲೈಫ್ ಸ್ಯಾಂಚುರಿ ಇದ್ದಾವೆ ಕನ್ಸರ್ವೇಷನ್ ರಿಸರ್ವ್ಸ್ ಎಷ್ಟಿದ್ದಾವೆ ನ್ಯಾಷನಲ್ ಪಾರ್ಕ್ಸು ಟೈಗರ್ ರಿಸರ್ವ್ಸ್ ಎಷ್ಟಿದ್ದಾವೆ ನಾವು ಆಲ್ರೆಡಿ ನೋಡಿದ್ವಿ ಈ ಒಂದು ರಂಗನತಿಟ್ಟು ಕೂಡ ಒಂದು ವೈಲ್ಡ್ ಲೈಫ್ ಸ್ಯಾಂಚುರಿ ಆಗುತ್ತೆ ಸೊ ಇನ್ನು 20ನೇ ಕ್ವಶನ್ ಮತ್ತು ಸೆಪ್ಟೆಂಬರ್ 2019 ಕೊನೆಯ ಪ್ರಶ್ನೆ ಪ್ರಚಲಿತ ಘಟನೆಗಳಲ್ಲಿ ಕೇಂದ್ರ ಸರ್ಕಾರವು ಈ ಕೆಳಗಿನ ಯಾವ ಭವನವನ್ನು ಹೊಸದಾಗಿ ನಿರ್ಮಿಸಲು ಉದ್ದೇಶಿಸಿದೆ ಅಂದರೆ ಹೊಸದಾಗಿ ಕನ್ಸ್ಟ್ರಕ್ಟ್ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದಾರೆ ಯಾವುದು ಸಂಸತ್ ಭವನ ರಾಷ್ಟ್ರಪತಿ ಭವನ ಇಂಡಿಯಾ ಗೇಟ್ ಮತ್ತು ಪ್ರಧಾನಮಂತ್ರಿ ಕಚೇರಿ ಅನ್ನೋದಾದರೆ ಹೊಸದಾಗಿರ್ತಕ್ಕಂಥ ಸಂಸತ್ ಭವನನ್ನು ನಿರ್ಮಿಸೋದಕ್ಕೆ ಕೇಂದ್ರ ಸರ್ಕಾರ ನಿರ್ಧಾರವನ್ನು ಮಾಡಿದೆ ನೋಡಿ ಸಂಸತ್ತಿಗೆ ಹೊಸ ಭವನ ಬದಲಾಗಲಿದೆ ಚಿತ್ರಣ ಯಾಕಂದರೆ ಈಗೇನು ಮಾಡ್ತಾರೆ ಹೊಸದಾಗಿ ಇನ್ನಷ್ಟು ಮೆಂಬರ್ ಆಫ್ ಪಾರ್ಲಿಮೆಂಟ್ ಸೀಟ್ಸ್ ಬರ್ತಕ್ಕಂಥ ಚಾನ್ಸಸ್ ಇದೆ ಯಾಕಂದರೆ ಜನಸಂಖ್ಯೆ ಜಾಸ್ತಿ ಆಗ್ತಾ ಇದೆ ಭಾರತದಲ್ಲಿ ಜನಸಂಖ್ಯೆಗೆ ಅನುಗುಣವಾಗಿ ಒಂದು ಸಂಸತ್ ಸ್ಥಾನಗಳಿರ್ತವೆ MP ಸೀಟ್ಸು ಸೊ ಆಗ ಈಗ ನೆಕ್ಸ್ಟು ಒಂದು 2021 ನಂತರ ಜಾಸ್ತಿ ಆಗ್ತವೆ ಜಾಸ್ತಿ ಆದಾಗ ಏನಾಗುತ್ತೆ ಆಗ ಜಾಸ್ತಿ ಮೆಂಬರ್ಸಲ್ಲಿ ಕೂಡೋದಕ್ಕೆ ಸ್ಥಳ ಬೇಕಾಗುತ್ತೆ ಮತ್ತು ಹೊಸ ಹೊಸ ಒಂದು ಏನು ಆಫೀಸಸ್ಗಳನ್ನ ನಿರ್ಮಾಣ ಮಾಡಬೇಕಾಗುತ್ತೆ ಅದಕ್ಕೋಸ್ಕರ ಸಂಸತ್ತಿಗೆ ಹೊಸ ಭವನವನ್ನು ನಿರ್ಮಾಣ ಮಾಡ್ತಾ ಇದ್ದಾರೆ ಓಕೆ ಸೊ ಇಲ್ಲಿದೆ ನೋಡಿ ಅದರದ್ದು ಒಂದು ನೀಲನಕ್ಷೆ ಓಕೆ ಈ ಥರ ಇರುತ್ತೆ ನೀವು ನೋಡ್ಬೋದು ಸೊ ಹೀಗೆ ಒಟ್ಟು 12 ಮಂತ್ಸ್ ಕರೆಂಟ್ ಈವೆಂಟ್ಸ್ ವೆರಿ ಇಂಪಾರ್ಟೆಂಟ್ ಆಗುತ್ತೆ ಅಂದ್ವಿ 3 ಮಂತ್ ಬ್ಯಾಲೆನ್ಸ್ ಇದಾವೆ ಅಂತ ಹೇಳಿದ್ದೆ ಸೆಪ್ಟೆಂಬರಲ್ಲಿ ಒಟ್ಟು 20 ಕ್ವಶನ್ಗಳನ್ನ ಡಿಸ್ಕಸ್ ಮಾಡಿದ್ವಿ ಸೊ 20 ಕ್ವಶನ್ ಅನ್ನೋದಕ್ಕಿಂತ 20 ಘಟನೆಗಳು ಯಾಕಂದರೆ ಒಂದೊಂದು ಕ್ವಶನ್ ಮೇಲೂ ಹಲವಾರು ಒಂದು ಡಿಸ್ಕಷನ್ನ ಮಾಡ್ತಾ ಹೋದ್ವಿ ಒಂದೊಂದು ವೆರಿ ಇಂಪಾರ್ಟೆಂಟ್ ಕ್ವಶನ್ ಇದ್ದಾಗ ಭಾರಿ ಡಿಸ್ಕಷನ್ ಮಾಡಿದ್ವಿ ಒಂದೊಂದಕ್ಕೆ ಬ್ರೀಫ್ ಆಗಿ ಡಿಸ್ಕಷನ್ ಮಾಡಿದ್ವಿ ಒಟ್ಟು ಈಗ 231 ಕ್ವಶನ್ಗಳು ಆದವು ನಾನು ಮುಂದಿನ ದಿನಗಳಲ್ಲಿ ಮತ್ತೆ 1 ವೀಕಲ್ಲೇ ಅಕ್ಟೋಬರ್ ಮತ್ತು ನವೆಂಬರ್ ಈ 2 ಮಂತದ್ದು ಅಪ್ಡೇಟ್ ಮಾಡ್ತೀನಿ ಆಗ ನಿಮಗೆ KS 2020 ಇನ್ನೊಂದು ಜಸ್ಟ್ 24 ಡೇಸ್ ಇದೆ ಓಕೆ 24 ಡೇಸ್ಗೆ ಪ್ರಿಪೇರ್ ಆಗಬೇಕಾಗುತ್ತೆ ಸೊ ಯಾರು ನೋಡಿಲ್ವೋ ಈ ವಿಡಿಯೋಗಳನ್ನು ಹೋಗಿ ನೋಡಿ ಒಳ್ಳೆ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿರ್ತಕ್ಕಂಥ ಎಲ್ರಿಗೂ ಧನ್ಯವಾದಗಳು ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಥ್ಯಾಂಕ್ ಯು